ಪ್ರಿಯ ವೀಕ್ಷಕರೇ, ಈ ಸಂದರ್ಶನದಲ್ಲಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ತಿ ವಿಧಾನಸಭಾ ಕ್ಷೇತ್ರದ ಗೊರಬಾಲ್ ಗ್ರಾಮದ ಹಾಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಹಾಗೂ ಬಿಜೆಪಿ ಮಾಜಿ ಯುವ ಕಾರ್ಯದರ್ಶಿಯಾಗಿ ಸೇವೆಗಳನ್ನು ಸಲ್ಲಿಸ್ತಾ ಬಂದಿರುವ ಜನಪ್ರಿಯ ನಾಯಕರಾದಂತಹ ಮಾನ್ಯ ಶ್ರೀ ಮಹಾದೇವಪ್ಪ ಜಿ ಕಾದ್ರೊಳ್ಳಿ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಇಂಡಿಯಾ ಡಾಟ್ ಕಾಮ್ ಪರವಾಗಿ ಹಾರ್ದಿಕ ಸ್ವಾಗತ. ನಮಸ್ಕಾರ ಸರ್. ನಮ್ಮ ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ. ನಮಸ್ಕಾರ ಸರ್, ನಾನು ಗೊರಬಾಳ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಹಾಗೂ ಗೊರಬಾಳ ಗ್ರಾಮದೇವಿಗೂ ವಂದಿಸುತ್ತಾ ನನ್ನ ಕಿರು ಪರಿಚಯವನ್ನು ತಮ್ಮನ್ನು ಹೇಳಕ್ಕೆ ಬಯಸ್ತೇನೆ. ನಾನು ಮಹದೇವಪ್ಪ ಗುರುಪಾದಪ್ಪ ಕಾದ್ರೋಳಿ ಅಂತೇಳಿ ಗೊರಬಾಳ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷನಾಗಿರುತ್ತೇನೆ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಮೆಂಬರ್ ಇರುತ್ತೇನೆ. ಅಂದ್ರೆ ಟೋಟಲಿ 10 ವರ್ಷದಿಂದ ತಾವು ಸಮಾಜ ಸೇವೆಗಳಲ್ಲಿ ಇದೀರಾ. ಇದಕ್ಕಿಂತ ಮುಂಚೆ ಸಮಾಜ ಸೇವೆ ಯಾವ ರೀತಿಯಿಂದ ತಾವು ಮಾಡ್ತಾ ಬಂದ್ರಿ? ಸರ್, ನಾವು 2005 ಈ ವಾಟರ್ ಸಪ್ಲೈ ಬೋರ್ವೆಲ್ ಇದ್ದವ್ರಿ, ಅವನ್ನೆಲ್ಲ ಕೆಲಸ ಮಾಡ್ಕೊಂತ ರೈತರಿಗೆ ಹೆಲ್ಪ್ ಮಾಡ್ಕೊಂತ ನಾನು ಉದ್ಯೋಗದೊಳಗಿದ್ದೀನಿ ಸರ್. ನಾನು ಆ ಎಲ್ಲ ಉದ್ಯೋಗ ನೋಡಿಕೊಂಡು ನಮ್ಮೆಲ್ಲ ರೈತರು ಗೊರಬಾಳ ಗ್ರಾಮದ ಸಮಸ್ತ ಗುರು ಹಿರಿಯರು ಕೂಡಿ ನೀನು ಶಿವ ಮಾಡೋ ಬೋಣೆ ಬೋಣೆ ಐತ್ಪ ನಿನ್ನ ಕಡೆ, ನೀನು ಶಿವ ಮಾಡೋಕೆ ಅಡ್ಡಿಯಿಲ್ಲ, ನಿನ್ನ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೋ, ನಮ್ಮ ಊರಾಗ ಅಭಿವೃದ್ಧಿ ಯಾವೂ ಆಗಿಲ್ಲ, ಅಭಿವೃದ್ಧಿ ಮಾಡೋಕೆ ನಿನ್ನಿಂದ ಸ್ವಲ್ಪ ಎಜುಕೇಷನ್ ಕಲ್ತಿದ್ದಾವೆ, ಅಭಿವೃದ್ಧಿ ಆಗಲಿ ಅನ್ನೋ ಸಲುವಾಗಿ ನಾನು 2010 ಎಲ್ಲ ಗುರು ಹಿರಿಯರ ಕೂಡಿ ನಾನು ಎಲೆಕ್ಷನ್ಗೆ ನಿಂದ್ರಿಸಿ ಪ್ರಚಂಡದಿಂದ ಆರಿಸ್ತಂದರು. ನಾನು 5 ಕಂಪಲ್ಸರಿ ಚೆಂದಂಗೆ ಕೆಲಸ ಮಾಡಿದ್ನಿ. ಅದನ್ನು ನೋಡಿಕೆ ಮತ್ತೆ 2015 ಇಸ್ವಿಯಾಗ ಪುನಃ ಮತ್ತೆ ನನಗೆ ಹೊಳೆ ಮತ್ತು ನಿಂದ್ರಾಗ ಪ್ರೆಷರ್ ಮಾಡಿದರು, ನಾನು ಮತ್ತೂ ನಿಂತಿನಿ, ಮತ್ತು ನನ್ನ ಪ್ರಚಂಡ ಬಹುಮತದಿಂದ ಆರಿಸ್ತಂದರು. ನಾನು ಗುರಬಾಳದಾಗ ಎಲ್ಲ ಗುರು ಹಿರಿಯರಿಗೂ ಹೊಂದಾಣಿಕೆ ಆಗೋ ರೀತಿ ಒಳಗೆ ಎಲ್ಲ ಸಮಾಜ ಬಂದವ್ರನ್ನ ಯಾವುದು ಜಾತಿ ಭೇದ ಭಾವ ಮಾಡಲಾರ್ದ ಎಲ್ಲರೂ ಹೊಂದ್ ಉಟ್ಕೊಂಡು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಕೊಂತ ಹೋಗಾಕತ್ತನಂತ ನನಗೆ ಅನಿಸೈತಿ. ಜನನು ನನಗೆ ಆ ಥರ ಕೋಆಪ್ರೇಷನ್ ಕೊಟ್ಟು ಒಳ್ಳೆಯ ರೀತಿಯಿಂದ ಕೆಲಸ ಮಾಡೋಕೆ ತುಂಬ ಸಂತೋಷ ಆಯಿತು. ತಮ್ಮ ವಿದ್ಯಾಭ್ಯಾಸ ಮತ್ತು ಎಲ್ಲೆಲ್ಲಿ ಎಲ್ಲಿವರೆಗೆ ಆಗಿದೆ ಮತ್ತು ಎಲ್ಲೆಲ್ಲ ಆಗಿದೆ ಅಂತ ಸಂಪೂರ್ಣವಾಗಿ ವಿಚಾರಧಾರೆಗಳನ್ನು. ನನ್ನ ವಿದ್ಯಾಭ್ಯಾಸ ಬಂದ್ಬಿಟ್ಟು ನಾನು ಗೊರಬಾಳ ಗ್ರಾಮದಲ್ಲಿ ಇಲ್ಲಿ 1 ಹಿಡ್ಕೊಂಡು 7 ಮಟ್ಟ ಗೊರಬಾಳ ಸರ್ಕಾರಿ ಶಾಲೆ ಒಳಗೆ ಕಲ್ತಿದ್ದಾರೆ ರೀ. 8-9 ಹೈಸ್ಕೂಲ್ ಅದನ್ನು ಸವತ್ತಿ SK ಹೈಸ್ಕೂಲ್ ಅಂತೇಳಿ ಸವತ್ತಿ ಒಳಗೆ ಕಲ್ತಿದ್ದೆ. PUC 2 ಧಾರವಾಡದಾಗ ಮಾಡೀನಿ ಸರ್. ಆಮೇಲೆ ಮುಂದೆ ಡಿಗ್ರಿ ಬಂದು ಸೊಳ್ಳೆ ಸವತ್ತಿ ಬಂದು SVS ಬೆಳುಬಿ ಕಾಲೇಜ್ ಡಿಗ್ರಿ ಒಳಗೆ ಬೆಳುಬಿ ಕಾಲೇಜ್ ಒಳಗೆ ಡಿಗ್ರಿ ಮುಗಿಸಿದ್ರು. ಏನಾಗಿದೆ ನಿಮ್ದು ಲಾಸ್ಟ್ ಎಜುಕೇಷನ್? ಈಗ BPED ಸರ್. BPED ಒಂದು 1 ಕೋರ್ಸ್ ಇದೆ. ಬಸವೇಶ್ವರ ವಿದ್ಯಾವರ್ಧಕ ಸಂಘ ಬಾಗಲಕೋಟೆ ಒಳಗೆ BPED ಕಾಲೇಜ್ ಮುಗಿಸಿದ್ರು ಸರ್. ಅದು ಮುಗಿಸಿದ ಮೇಲೆ ಮತ್ತೆ ನಿಮ್ಮ ಎಜುಕೇಶನ್ ಕಂಪ್ಲೀಟ್ ಯಾಕೆ ಮಾಡಲಿಲ್ಲ ಮತ್ತೆ ಯಾವುದು ಜಾಬಿಗೆ ಯಾಕೆ ಹೋಗಿಲ್ಲ, ಏನ್ ವಿಚಾರ ತಾವು ಮತ್ತೆ ಗ್ರಾಮದಲ್ಲಿ ವಾಪಸ್ ಆಗಿ ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ರಿ? ಇಲ್ಲ ಸರ್, 2001 ನಾನು BPED ಮುಗಿಸಿನ್ರಿ. 2004-5 ಮಟ್ಟಕನೂ ನಾನು 1-2 CET ಎಕ್ಸಾಮ್ ಕಟ್ಟಿದ್ದೀನಿ ರೀ. ಕಟ್ಟಿದ್ರೆ ಫಸ್ಟ್ ಅವಾಗ ನಮ್ಮ ಡಿಗ್ರಿದು ಪರ್ಸೆಂಟೇಜ್ ಕಡಿಮೆ ಇದ್ದ ಸಲುವಾಗಿ CET ಒಳಗಿಂದ ಮಾಡೋದಂತ ಮಾಡೋದಕ್ಕೆ ನಾವು 2% 3% ಇವಾಗ ಸ್ವಲ್ಪ ಕಡಿಮೆ ಆಗಿ ಹೆಚ್ಚು ಕಡಿಮೆ ಆಗಿ ನಾವು ಸೆಲೆಕ್ಷನ್ ಆಗಲಿಲ್ಲ. ನಾವು ಜನರ ಜೋಡಿ ಸರಿಯಾಗಿರೋ ಸಂಬಂಧ ನಾವು ಹಂಗಾರೆ ಜನಸೇವೆ ಅನ್ನೋದು ಮಾಡಿರೋದನ್ನ ಸಲುವಾಗಿ ನಾವು ಜನಸೇವೆ ಮಾಡ್ಕೊಂಡ್ಬಿಟ್ಟಿದ್ವಿ. ಅದೇ ಪ್ರಕಾರ 2010 ಒಳಗೆ ಜನನು ನಮ್ಮನ್ನು ನಿಂದಿಸಿದ್ರು, ಈ ಜನಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಟ್ಟರು. ನಮ್ಮ ವರದಿ ಬಂದಿರೋ ಪ್ರಕಾರ ತಾವು BJPಯಲ್ಲೂ ಕೂಡ ಯುವ ಮೋರ್ಚಾದ ಒಂದು ಕಾರ್ಯದರ್ಶಿಯಾಗಿ ಸೇವೆಗಳನ್ನು ಸಲ್ಲಿಸಿದ್ರು. ಅದು ಮುಖ್ಯವಾದ ಏನು ಕೆಲಸ ತಾವು ನಡೆಸ್ತಾ ಇದ್ರಿ, ಯಾವ ರೀತಿಯಿಂದ ಅದು ಬಳಸ್ತಾ ಇದ್ರಿ? 2010 ನಾನು ಪಂಚಾಯತಿ ಮೆಂಬರ್ ಆದ್ದರಿಂದ ನಾನು ರಾಜಕೀಯ, ಅದಕ್ಕಿಂತ ಪೂರ್ವದೊಳಗೆ ನಾನು ರಾಜಕೀಯ ಒಳಗೆ ಏನೋ ಆಸಕ್ತಿ ಇದ್ರು ಇರ್ತಿದ್ರೆ ನಾನು ರಾಜಕೀಯ ಮಾಡಕ್ಕೆ ತುಂಬಿಲ್ರಿ. ಆದ್ದರಿಂದ ಸ್ವಲ್ಪ ನಾವು ಕೆಲಸ ಮಾಡಕತ್ತಿಂದ ಅವ್ರು ಹಿಂಗಪ್ಪ ಹುಡುಗರು ಇದ್ರಿ BJP ವಿಮರ್ಶಾಗ ಬರ್ರಿ ಅಂತೇಳಿ ಊರ ಮಂಡಳ ಕೆಲಸ ಮಾಡಿದ್ರು. ಊರಾಗ ಕಾರ್ಯಕರ್ತರಿಗೆ ನಮ್ಮ BJP ಬಗ್ಗೆ ಪ್ರಚಾರ ಮಾಡೋದ್ರಾಗಲಿ ಅವ್ರನ್ನ ಕರ್ಕೊಂಡೋಗಿ ಮೀಟಿಂಗ್ ಕುಂದಿರ್ಸೋದು, ಅದರ BJP ಕಟ್ಟಿದ್ದು ಬೆಳೆಸಿದ್ರ ಬಗ್ಗೆ ಮಾಹಿತಿ ಕೊಡೋದು ಇಂಥವೆಲ್ಲ ಮಾಡ್ಕೊಂತ ನಾವು ಅವ್ರೊಳಗೆ ಅಷ್ಟು ಹುಡುಗರನ್ನ ಸಂಘಟನೆ ಮಾಡ್ಕೊಂಡು ಎಲ್ಲರೂ ಫಂಕ್ಷನ್ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಹೋಗಿದ್ದು. ಅದರಲ್ಲಿ ಏನೇ ನಿಮಗೆ ಬೇಕಾಗಿರೋದಂತಹ ಸೌಲಭ್ಯಗಳನ್ನು ಇಲ್ಲಿ ನಿಮ್ಮ ಪಕ್ಷದಿಂದಾನೇ ತಗೊಂಡ್ಬಂದು ಇಲ್ಲಿ ಏನಾರ ಮಾಡ್ತಾ ಇದ್ರೆ ಕೆಲಸ ಕಾರ್ಯಗಳು? ಹೌದು ಸರ್, ನಾನು 2010 ಆರಿಸ್ಬಂದಾಗಿದ್ದೆ. ನಮಗೆ ಈಗ ಹಾಲಿ ಶಾಸಕರ ಆನಂದ ಚಂದ್ರಶೇಖರ ಮಾಮಣಿ ಅವರದಾರ ರೀ, ಅವರಿಂದ ನಾವು ಊರಾಗೆಲ್ಲ ಕೆಲಸ ತಗೊಂಡ್ಬಂದು ಮಾಡಿಸಿವ್ರು ಸರ್. ಏನಾಗಿದೆ ಅಂದ್ರೆ ಸಹ ಅವರಿಂದ ಆಗಿರೋದು. ತಾವು ಪ್ರಾರಂಭ ಮಾಡಿದ್ರಲ್ಲ ಸಮಾಜ ಸೇವೆ ಆಗಿರಲಿ ರಾಜಕೀಯ ಆಗಿರಲಿ, ಈ ಪ್ರತಿಯೊಂದು ಹಂತದಲ್ಲಿ ಒಬ್ಬೊಬ್ಬರಿಗೆ ಗುರುಗಳು ಇದ್ದೇ ಇರ್ತಾರಂತೆ. ಅದೇ ಥರ ತಮ್ಮ ಒಂದು ರಾಜಕೀಯ ಜೀವನದಲ್ಲಿ ಯಾರು ಗುರುಗಳು ಇದ್ದಾರಾ, ಇದ್ರೆ ಯಾರಿಗೆ ಬಯಸುತ್ತೀರಾ? ನನಗೆ ರಾಜಕೀಯ ಗುರುಗಳು ಅಂತ ಮೊದಲು ಯಾರು ಇದ್ದಿಲ್ಲ ರೀ. ಆದರೆ ಗೊರಬಾಳ ಗ್ರಾಮದ ಸಮಸ್ತ ಗುರು ಹಿರಿಯರನ್ನ ನನಗೆ ರಾಜಕೀಯ ಮಾಡಕ್ಕೆ ಅವರ ಪ್ರೇರಣೆ ಮಾಡಿದ್ರಿ. ನಾನು ಆರಿಸಿ ಬಂದ ಮೇಲೆ ಇಕ್ಕಟ್ ನಾ ಮೆಂಬರ್ ಅಂತ ಗುರುತಾದ್ದರಿಂದ ನಮ್ಮ ಊರಿಗೆ ನಾ ಕೆಲಸ ಬೇಕಂತ ಮತ್ತು ಮಾಡಲೇಬೇಕಾದ್ರಿ. ವಾಟರ್ ಸಪ್ಲೈ ಇದ್ದು ಏನೂ ಇದ್ದಿಲ್ಲ ರೀ ಮೊದಲು. ಅದು ರಾತ್ರಿ 2 ಹಿಡ್ಕೊಂಡು ಬೆಳ್ತಾ ನಿಂತು ಹೆಣ್ಮಕ್ಳು ಜಗಳ ಮಾಡಿ ಏನೇನೋ ಮಾಡಿ ನೀರು ತಗೊಳ್ಳೋಂಥ ಪರಿಸ್ಥಿತಿ ಇತ್ತು. ನಾವು 2010 ಹಿಡ್ಕೊಂಡು 2-3 ಕಮ್ಮಿ ಅಂದ್ರೆ ಒಂದು 20-30 ಬೋರ್ವೆಲ್ ಹಾಕ್ಸಿರ್ಬೇಕು ರೀ ಜಿಲ್ಲಾ ಪಂಚಾಯತಿ ಅಡ್ಡಾಡಿ. ಮೊನ್ನೆ ಶಾಸಕರಾದಕ್ಕೆ ನಾವು ಭಾಳ ಸಪೋರ್ಟ್ ಮಾಡಿದ್ರಿ ರೀ. ಒಂದು ಬೋರ್ ಫೇಲ್ ಅದಾನ ಮತ್ತೊಂದು ಬೋರ್ ಫೇಲ್ ಅಲ್ಲಿ ಮೆಟ್ಟಿನ ಮೇಲೆ ಗಾಡಿ ನಿಂದಷ್ಟು 4-5-6 ಬೋರ್ ಮಟ್ಟ ಹೊಡಿಸಿದ್ರು ನೀರು ಸರಿ ಆಗಲಿಲ್ಲ ರೀ. ಅದಕ್ಕೆ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನಮ್ಮ ಮಾನ್ಯ ಸವದತ್ತಿ ಶಾಸಕರು ಅದನ್ನು ಶುದ್ಧ ಕುಡಿಯುವ
ಜಲ ನಿರ್ಮಲ್ ಯೋಜನೆ ಅಂತೇಳಿ 14 ಕೋಟಿ ರೂಪಾಯಿ ಖರ್ಚು ಮಾಡಿ ಹೊಳೆ ನೀರಿಂದ ನಿಮಗೆ ಊರು ಮಾಡ್ದನ್ಕೊ ಅಂತೇಳಿ ಆ ವರ್ಷ 2014 ಅದನ್ನು ಮಂಜೂರು ಮಾಡಿಸಿದ್ರಿ. 15 ದಾಗ ಅಂದ್ರೆ ಅದ ಕೆಲಸ ಕಂಪ್ಲೀಟ್ ಆತ್ರಿ. ಈಗ ನಮ್ಮ ಊರಾಗ ನೀರಿಂದ ಸಮಸ್ಯೆ ಸರಿ, ತಾವು ಆಯ್ಕೆ ಆಗಿ ಬಂದ ಮೇಲೆ 7 ವರ್ಷ ಇವತ್ತಿಗೆ ಮುಗಿದಿದೆ. 7 ವರ್ಷದಿಂದ ಸತತವಾಗಿ ತಾವೇ ಒಂದು ಸದಸ್ಯತ್ವ ಸ್ಥಾನದಲ್ಲಿ ಇದ್ದು, ಇದೇ ಅವಧಿಯಲ್ಲಿ ತಾವು 2 ವರ್ಷದಿಂದ ಒಂದು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಕೂಡ ಇದ್ದೀರಾ. ಇನ್ನು ಬಾಕಿ ನಿಮಗೆ ಅವಧಿ ಇರತಕ್ಕಂಥ 2 ವರ್ಷದಿಂದ 2.5 ವರ್ಷ ತನಕ ಬಾಕಿ ಇದೆ. ಇನ್ನು ಇಂಥದ್ರಲ್ಲಿ ತಾವು ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದಿರಾ? ನೀರಿನ ಸಮಸ್ಯೆ ಮಾತ್ರ ತಾವು ಹೇಳಿದಿರಾ, ಬರೀ ನೀರಿನ ಮಾತ್ರ ನೀವು ಬಗೆಹರಿಸಿದಿರಾ ಅಥವಾ ಬೇರೆ ಕೆಲಸಗಳನ್ನ ಏನಾರು ಬೇರೆ ಕೆಲಸ ಗುರಬಾಳ ಗ್ರಾಮದೇವಿ ಗುಡಿ ಕಂಪೌಂಡ್ ಇತ್ತು ಸರ್ ಊರಿಗೆ. ನಮ್ಮ ಊರಿಗೆ ದೊಡ್ಡ ದೇವಸ್ಥಾನ ಅಂದ್ರೆ ಗ್ರಾಮದೇವಿ ಗುಡಿ ರೀ, ದೇವಮ್ಮನ ಗುಡಿ ದುರ್ಗಮ್ಮನ ಗುಡಿ ಅಂತೇಳಿ. ಆ ಗುಡಿ ಕಂಪೌಂಡ್ ಎಲ್ಲ ಭಾಳ ಆಗಿದ್ದು ರೀ. ಗ್ರಾಮದೇವಿ ಗುಡಿ ಕಂಪೌಂಡ್ ಇರ್ಬೋದು, ಪಾಂಡುರಂಗ ದೇವಸ್ಥಾನದ ಕಂಪೌಂಡ್ ಇರ್ಬೋದು, ಕೂಲಿಯಾಜನ ಮಠದ ಕಂಪೌಂಡ್ ಇರ್ಬೋದು, ಎಲ್ಲ ದೇವಸ್ಥಾನ ಕಂಪೌಂಡ್ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಂಡು ನಮ್ಮ ಊರಾಗ ಎಲ್ಲ ದೇವಸ್ಥಾನಕ್ಕೂ ಕಂಪೌಂಡ್ ಮಾಡಿ ಅವನ್ನ ಸ್ವಲ್ಪ ಸ್ವಚ್ಛವಾಗಿ ಅವನು ಮಾಡಿವೆ ಸರ್. ಅದ ಉದ್ಯೋಗ ಖಾತ್ರಿ ಒಳಗೆ ನಮ್ಮ ಊರಾಗ ಕೆಲವೊಂದಷ್ಟು ಸಿ ಸಿ ರಸ್ತಾನು ಮಾಡೇವಿ ರೀ. ಆಮೇಲೆ ಅದಾಗ ಉದ್ಯೋಗ ಖಾತ್ರಿ ಕೇಶನ ಒಳಗೆ ನಮ್ಮ ಊರದ ದೊಡ್ಡ ಕೆರೆ, ಒಂದು ಊರ ಮುಂದೊಂದು ಸಣ್ಣ ಕೆರೆ ಅಂತವ್ರಿ, 2 ಕೆರೆ ಹೂಳು ಹಚ್ಚೋದಾಗಲಿ, ಅವಕ್ಕಲ್ಲಿ ಪಿಚ್ಚಿಂಗ್ ಮಾಡಿಸೋದಾಗಲಿ, 2 ಕೆರೆ ಮಾಡಿಸಿದ್ರು. ಈ ವರ್ಷ ಮಳೆ ಆದಾಗ ಕೆರೆ ತುಂಬಿ, ನೀರು ತುಂಬಿ ನಮ್ಗೆ ಅಂತರ್ಜಲ ಹೆಚ್ಚಾಗೋನು ಆಗೈತೆ. ಮುಂದೆ ಕೆರೆ ಕೆಲಸ ಮತ್ತು ಸ್ವಚ್ಛತೆ ಬಗ್ಗೆ ಊರಾಗ ಬೀದಿ ದೀಪನ ಮಾಡಿಸಿದ್ರಿ. ಆಮೇಲೆ ಅವ್ರಿಗೆ ಕೆ ಬಿ ಅವ್ರಿಗೆ ಅಡ್ಡಾಡಿ ನಿರಂತರ ಜ್ಯೋತಿನೂ ಊರಿಗೆ ಆಗೈತೆ ಸರ್. ಆಮೇಲೆ ಬಾಯಕ್ ಜ್ಯೋತಿ ಕುಟ್ರ ಜ್ಯೋತಿನೂ ನಮ್ಮ ಮಾನ್ಯ ಶಾಸಕರಿಂದ ಅವರಿಂದ ನಾವು ತೊಗೊಂಡು ಬಂದು ಊರಾಗ 70% ಬಾಯಕ್ ಜ್ಯೋತಿನೂ ಆಗ್ಯಾವ ಸರ್. ಮುಂದೆ ಹೋದ ವರ್ಷ ನಮ್ದು ಸುವರ್ಣ ಗ್ರಾಮ ಅಂತ ಆಯ್ಕೆ ಆದ್ರಿ, ಗುರಬಾಳ ಗ್ರಾಮ ರೀ, ಗ್ರಾಮ ವಿಕಾಸ ಯೋಜನೆ ಅಂತೇಳಿ ಹೊಸ ಯೋಜನೆ ಒಳಗೆ ಆಯ್ಕೆ ಆಗೈತ್ರಿ. ಮನೆ ಶಾಸಕರ ಅವ್ರ ಅನುದಾನದಿಂದ ಆಯ್ಕೆ ಆರ ಈಗ 75 ಲಕ್ಷ ರೂಪಾಯಿದೊಳಗೆ ನಮ್ಮ ಊರ್ ಪೂರ್ತಿ ಆಲ್ಮೋಸ್ಟ್ ಆಲ್ 70% ಸಿ ಸಿ ರಸ್ತೆ ಕಂಪ್ಲೀಟ್ ಆಗ್ಯಾವ ಸರ್. ಇನ್ನೊಂದು 30% ಅದಾವ್ರಿ. ಅವ್ನು ನಾವು ಹಂತ ಹಂತವಾಗಿ ನಮ್ಮ ಪಂಚಾಯತಿ ಒಳಗೆ ರೀ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಹಾಕೊಂಡು ಅವನು ಅಷ್ಟು ಅಭಿವೃದ್ಧಿ ಮಾಡಿ 100% ಹೋಗ್ಬೇಕು ಅನ್ನುವಂಥ ಛಲ ಇಟ್ಕೊಂಡು ಕೆಲಸ ಮಾಡಕತ್ತೇವೆ ಸರ್. ಸರಿ, ದಯವಿಟ್ಟು ನಾವು ಬಿಡಿಸಿ ವಿವರಗಳನ್ನು ಮಾತಾಡಬೇಕಂತ ಹೇಳಿ ಮತ್ತೊಂದ್ಸಲಿ ನಾನು ಕೇಳ್ತಾ ಇದ್ದೀನಿ. ಸಿಮೆಂಟ್ ರಸ್ತೆಗಳು ತಾವು ಹೇಳಿದಿರಿ ಸಂಪೂರ್ಣವಾಗಿ ಸುಮಾರು ಒಂದು ವಿಭಾಗದಲ್ಲಿ ಮಾಡಿದ್ದಾರೆ ಅಂತ, ಕೆಲವೊಂದ್ ಕಡೆ ನಾವೇ ಹೋಗಿದಿರೋ ಪ್ರಕಾರ ಇನ್ನೂ ಸ್ವಲ್ಪ ಬಾಕಿ ಇದಾವೆ ಕೆಲಸ. ಅದಕ್ಕೆ ವಿವರಗಳು ದಯವಿಟ್ಟು ತಾವು ಸ್ವಲ್ಪ ಬಿಡಿಸಿ ಮಾತಾಡಬೇಕಂತ, ಯಾಕಂದ್ರೆ ತಾವು ಏನೇ ದಾಖಲೆಗಳನ್ನು ನಮಗೆ ಕೊಡಬೇಕಾಗಿದೆ ಕೊಡ್ತಾ ಇದ್ದೀರಾ ಮತ್ತೆ ಇನ್ಫಾರ್ಮೇಶನ್ ಅನ್ನು ಈ ಸಂದರ್ಶನದಲ್ಲಿ ಹೇಳ್ತಾ ಇದ್ದೀರಾ. ನಿಮ್ಮ ಊರಿನ ಜನ ಜೊತೆಗೆ ಸಾಮಾನ್ಯ ಜನರಿಗೂ ಆಗಿರ್ಲಿ ಮತ್ತೆ ಹಿರಿಯ ನಿಮ್ಮ ತಾಲೂಕಿನ ಜನ ಮತ್ತೆ ಜನತೆಗೂ ಮತ್ತೆ ಎಲ್ಲ ರಾಜ್ಯದ ಜನತೆಗೂ ಸಂಪೂರ್ಣವಾಗಿ ನಿಮ್ಮ ವಿವರಗಳನ್ನು ಗೊತ್ತಾಗಬೇಕು ಅಂತ ಉದ್ದೇಶದಿಂದ ನಾನು ಬಿಡಿಸಿ ಕೇಳ್ತಾ ಇದ್ದೀನಿ. ಎಲ್ಲಿಂದ ಎಲ್ಲಿವರೆಗೂ ಸಿಮೆಂಟ್ ರಸ್ತೆಗಳನ್ನು ಮಾಡಿಸಿದ್ದೀರಾ, ಯಾವ್ಯಾವ ಊರಲ್ಲಿ ಎಷ್ಟು ಊರುಗಳನ್ನು ನಿಮಗೆ ಗ್ರಾಮಕ್ಕೆ ಸೇರುತ್ತೆ? ನಮ್ಮ ಗ್ರಾಮ ಪಂಚಾಯತಿಗೆ ಸರ 2 ಊರು ಸೇರ್ತಾವ ರೀ, ಒಂದು ಬಸಿಡುಣಿ, ಒಂದು ಗೊರಬಾಳ ಸರ. ಗೊರಬಾಳದಾಗ ನಾವು ಫಸ್ಟ್ ಸಲ ನಮ್ಮ ಜಲ ನಿರ್ಮಲ್ ಪ್ರಾಜೆಕ್ಟ್ ಅದವರು ಅವರಿಂದ ಬಂದಿದ್ದು ಸರ್, 15 ಲಕ್ಷ ರೂಪಾಯಿ ಇತ್ತು. ಅವಾಗ ಗೊರಬಾಳ ಬಸ್ ಸ್ಟ್ಯಾಂಡ್ದಿಂದ ದ್ಯಾಮನಗುಡಿವರೆಗೆ ಒಂದು ರೋಡ್ ಸರ್. ಮುಂದೆ ಅಲ್ಲಿ ದ್ಯಾಮನಗುಡಿ ಹಿಂದ್ರಿ ST ಕಾಲನಿ ಒಳಗೆ ಪಾಂಡುರಂಗ ದೇವಸ್ಥಾನದಿಂದ ವಾಲ್ಮೀಕಿ ದೇವಸ್ಥಾನದವರೆಗೂ 2 ರಸ್ತೆ ಅಭಿವೃದ್ಧಿ ಮಾಡಿದ್ವಿ ಪೈಲ ಹೋದ ಬ್ರೇಣಾಗ 2015 ಬರ್ರಿ. ಈಗ ಗ್ರಾಮ ವಿಕಾಸ ಬಂದ ಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ದಿಂದ ಇಲ್ಲಿ ಹುಲಿಯಾಜನ ಮಠದಿಂದ ಕಲ್ಮೇಶ್ವರ ದೇವಸ್ಥಾನವರೆಗೆ ಒಂದು ರೋಡ್ ರೀ. 2ನೇ ರೋಡ್ ಇಲ್ಲಿ ಮಾರುತಿ ದೇವಸ್ಥಾನದಿಂದ ಪಾಂಡುರಂಗ ದೇವಸ್ಥಾನಕ್ಕೆ 2ನೇದ್ರಿ. 3ನೇದ ಇಲ್ಲಿ ಎಸ್ ಸಿ ಕಾಲನಿ ಒಳಗೆ ಪುಂಡ್ಲಿಕ್ ಮಾದಾರ ಮಣಿಯಿಂದ ಮ್ಯಾಲೆ ವಾಲ್ಮೀಕಿ ದೇವಸ್ಥಾನದವರೆಗೆ 3 ರೋಡ್ ರೀ. 3 ರಸ್ತೆ ಕಂಪ್ಲೀಟ್ ಆಗ್ಯಾವ ಸರ್. ಆಲ್ಮೋಸ್ಟ್ ಆಲ್ ನಮ್ಮ ಊರಾಗ 70% ರೋಡ್ ಕ್ಲಿಯರ್ ಆಗ್ಯಾವ ಸರ್. ಇನ್ನೂ 30% ಬಾಕಿ, ಶೇಕಡಾ 30% ಬಾಕಿ ಅದಾವ ಅಂದ್ರೆ ಸರ್ ಅವು ಜನತಾ ಕಲ್ಲಿ ಒಳಗೆ ಅದಾವ ಸರ್. ಈ ಊರಾಗ ಆಲ್ಮೋಸ್ಟ್ ಆಲ್ ಇನ್ನೂ 2 ರೋಡ್ ಮಾಡಿದ್ರೆ ನಮ್ಮ ಊರ ಸ್ವಚ್ಛತೆ ಮುಕ್ತ. ಸರಿ, ಇದು ನಿಮ್ಮ ಅವಧಿಯಲ್ಲಿ ಇನ್ನು ಬಾಕಿ ಇರತಕ್ಕಂತ 2.5 ವರ್ಷ ಅವಧಿ ಏನಿದೆ, ನೀವಾಗಿರ್ಲಿ ಈಗ ಹಾಲಿ ಇರತಕ್ಕಂತ ಅಧ್ಯಕ್ಷರ ಅವಧಿಯಲ್ಲಿ ಆಗಿರ್ಲಿ, ಟೋಟಲಿ ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಂದ ಅದೆಲ್ಲ ಸಂಪೂರ್ಣವಾಗಿ ಪ್ರಯಾಸಕ್ಕಾಗತ್ತಾ? ಹಾ ಆಗುತ್ತೆ ಸರ್. ನಮ್ಗೆ ಅಂದ್ರೆ ನಮ್ಗೆ ಈಗ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಸರ್ ಯಾವ ರಾಜಕೀಯ ಪಕ್ಷ ಅಂತ ಏನು ಹೇಳಿ ಸರ್? ಹೌದು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್. ಇಲ್ಲಿ ಪಕ್ಷದಿಂದ ಹೇಳಿಲ್ಲ, ನಾನು ಹೇಳಿದ್ದು ಎಲ್ಲ ಗ್ರಾಮದ ಇವರು ಸದಸ್ಯರುಗಳು ಅವರು ಮತ್ತೆ ಸಿಬ್ಬಂದಿಗಳನ್ನ ಆಗಿರ್ಬೋದು, ಅಧ್ಯಕ್ಷರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ತಾವು ಉಪಾಧ್ಯಕ್ಷರು ಆಗಿರ್ತಾರೆ, ಯಾವುದೇ ಪಕ್ಷ ಇರ್ಲಿ ಇಲ್ಲದೆ ಇರಲಿ, ನಾವು ಹೇಳೋದೇನಂತಂದ್ರೆ ಜನಪ್ರತಿನಿಧಿಯಾಗಿ ತಾವು ಏನು ಆಯ್ಕೆಯಾಗಿ ಬರ್ತೀರಾ, ಇಲ್ಲಿ ಇರ್ತಕ್ಕಂಥ ಜನರಿಗೆ ತಾವು ಆಶ್ವಾಸನೆಗಳ ಮುಖಾಂತರ ತಾವು ಎಲೆಕ್ಷನ್ ಮುಖಾಂತರ ತಾವು ಎಲೆಕ್ಷನ್ ಸಮಯದಲ್ಲಿ ತಾವು ಏನೇನು ಆಶ್ವಾಸನೆಗಳನ್ನು ಕೊಡ್ತೀರಾ, ಅದು ಸಂಪೂರ್ಣವಾಗಿ ಕೆಲಸ ಪೂರೈಸಿದ್ದೀರಾ ಅನ್ನೋದನ್ನ ನನ್ನ ಪ್ರಶ್ನೆ. ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಸರ್ ಯಾವ್ದು ಏನು ವಿರೋಧ ಅನ್ನೋದು ಅಂತದಿಲ್ಲ ರೀ, ಎಲ್ಲರೂ ಕುಡ್ಕೊಂಡು ನಾವು ಕೆಲಸ ಮಾಡ್ತೀವಿ ರೀ. ಎಲ್ಲರ ಸಹಕಾರದೊಂದಿಗೆ ಇವೆಷ್ಟಾ ಕೆಲಸ ಆಗ್ಬೇಕಾದ್ರೆ ನಾನು ಒಬ್ಬನಿಂದ ಯಾರಿಂದ ಸಾಗಕ್ಕೆ ಸಾಧ್ಯ. ನಮ್ಮ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲಾ ಪಕ್ಷ ಭೇದ ಮಾಡಿದ್ರು ಮಾನ್ಯ ಶಾಸಕರ ಕಡೆ ಹೋಗಿದ್ದೀವಿ ರೀ. ಅವ್ರು ಒಂದ್ಸಲ ಇಲ್ಲ ಅಂದ್ರೂ ಆತು, ಒಂದ್ಸಲ ಬಿಟ್ಟರು ಆತು, ಮತ್ತೊಂದ್ಸಲ ಹೋಗಿ ಅವ್ರಿಗೆ ಮನವರಿಕೆ ಮಾಡ್ತಿದ್ದೀವಿ ರೀ. ಅವ್ರು ನಮ್ಮ ಊರಿಗೆ ಕರ್ಕೊಂಡ್ ಬರ್ತಿದ್ದೀವಿ, ತೋರಿಸ್ತಿದ್ದೀವಿ ರೀ. ಅವ್ರು ನಮ್ಮ ಊರು ನೋಡ್ಕ್ಯಾರ ಕೆಲಸ ನಮ್ಮ ಊರಿಗೆ ಮಾಡ್ಕೊಪ್ಪ ಅಂತ ಹೇಳ್ಕೊಂಡು ಅವ್ರ ಅನುದಾನ ಕೊಟ್ಟ ನಾವು ಕೆಲಸ ಮಾಡೇ ಮಾಡೇವೆ ಸರ್.
ಆದ್ರೆ ಎಲ್ಲರೂ ಕೂಡ ಹೊಂದಾಣಿಕೆ ಎಲ್ಲಾನು ಕೆಲಸ ಮಾಡಿ ಮಾತು ಕೊಟ್ಟಿರೋದಂತ ತಮ್ಮ ಕ್ಷೇತ್ರದಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ತಮ್ಮ ಗ್ರಾಮೀಣ ವಿಭಾಗದಲ್ಲಿ ಇಲ್ಲಿ ಏನ್ ನೀವು ಆಶ್ವಾಸನೆಗಳನ್ನ ಎಲೆಕ್ಷನ್ ಮುಖಾಂತರ ಕೊಟ್ಟಿದ್ರಿ ಅದು ಸಂಪೂರ್ಣವಾಗಿ ಕೆಲಸ ಪೂರೈಸ್ತಾ ಇದ್ದೀರಾ? ತುಂಬಾ ಸಂತೋಷ ಆಯ್ತು. ತಾವು ಹೇಳಿದ್ರಿ ಎಲೆಕ್ಟ್ರಿಕ್ ಕೆಲಸಗಳನ್ನು ನಾವು ಪೂರೈಸಿದೀವಿ ಅಂತ, ಎಷ್ಟು ಹೊಸ ಪೋಲ್ಸ್ ಗಳನ್ನ ಹಾಕ್ತಿದ್ದೀರಾ ಮತ್ತೆ ಎಲ್ಲಿಂದ ಎಲ್ಲಿಗೆ ವಿದ್ಯುತ್ ದೀಪಗಳನ್ನ ಇಲ್ದಿರೋ ಜಾಗದಲ್ಲಿ ತಾವು ಹೊಸದಾಗಿ ನಿರ್ಮಾಣಿಸ್ತಿದ್ದೀರಾ? ಕೆಲವೊಂದು ದೀಪಗಳಂತೂ ಹೋಗ್ತಾ ಇರತ್ತೆ, ಅದು ಸಹಜ, ತಾವು ಚೇಂಜ್ ಮಾಡೋದಾಗಿರ್ಲಿ. ಈಗ ನಿರಂತರ ಜ್ಯೋತಿ ಅಂತ ಹೇಳ್ಬಿಟ್ಟು ಎಲ್ ಇ ಡಿ ಬಲ್ಬ್ ಗಳ ಮುಖಾಂತರ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಮೂಲೆ ಮೂಲೆ, ಯಾಕಂದ್ರೆ ಅನಾಹುತಗಳನ್ನ ನಡೀತಾ ಇದೆ, ಕೆಲವೊಂದ್ ಕಡೆ ಕತ್ಲು ಇದೆ, ಆ ಕತ್ಲುಗಳಲ್ಲಿ ಹಳ್ಳಿ ವಾತಾವರಣದಲ್ಲಿ ಇರ್ತಕ್ಕಂಥವ್ರಿಗೆ ಹಾಯ್ಕೋಷ್ಟು ಅದು ಇದು ಏನೋ ಅನಾಹುತಗಳನ್ನ ಆಗ್ತಾ ಇರೋದಂತ ಖಂಡಿಸಿ ತಡಿಸ್ಬೇಕು ಅಂತ ಉದ್ದೇಶದಿಂದ ಎಲ್ಲ ಕಡೆ ವಿದ್ಯುತ್ ದೀಪಗಳನ್ನ ಉರಿಸ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಯದ ಸರ್ಕಾರ ಆದೇಶ, ಆ ಆದೇಶದ ಪ್ರಕಾರ ತಮ್ಮಲ್ಲಿ ಏನ ಅಭಿವೃದ್ಧಿ ಮಾಡಿದ್ರು? ಅದು ವಿದ್ಯುತ್ ದೀಪ ಉಳಿಸ್ಬೇಕು ಅನ್ನೋ ಸಲುವಾಗಿ ನಾವು ಎಲ್ ಇ ಡಿ ಬಲ್ಬ್ ತಂದಿವಿ ಸರ್. ಅದು 23 wattage bulb ರೀ, ಅವು 1,000 to 1,200 rupees ಖರ್ಚು ಮಾಡಿ ಅವ್ನು ತಂದು ಹಾಕಿದ ಅಂದ್ರೆ ಹೊಗಳೇ ಮಗಳೇ ನಾವು ಸಿ ಎಫ್ ಎಲ್ ಬಲ್ಬ್ ತರೋದು ಅವ್ ಹೊರಡ್ದಾಗ ನೀರು ಉಳಿದು ಬಾದ್ ಹಾಕೋದು ಅನ್ನೋ ಸಲ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕು. ಹೌದು, ಒಮ್ಮೆ ಹಾಕಿದ್ರೆ ಬಲ್ಬ್ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಎಲ್ ಇ ಡಿ ಬಲ್ಬ್ ತಂದು ಪಂಚಾಯತಿಂದ ರೀ ಎಲ್ ಇ ಡಿ ಬಲ್ಬ್ ತಂದು 2 ಊರಾಗ ಎಲ್ಲ ಕಂಬಕ್ಕೆ ಫಿಕ್ಸ್ ಮಾಡಿದ್ರೆ ಕಮ್ಮಿ ಅಂದ್ರೆ ನಾವು ಹಾಕೊಂಡು 5-6 ತಿಂಗಳಾದ್ರು ಯಾವ ಬಲ್ಬ್ ಹೋಗಿಲ್ರಿ ಅಂದ್ರೆ ಬಲ್ಬ್ ಯಶಸ್ವಿ ಆಗಿದ್ದೀರಾ? ಬೀದಿ ದೀಪದೊಳಗ ನಮ್ಗೆ ಸಮಸ್ಯೆ ಐತಿ, ಲೈಟ್ ಹಾಕಿಲ್ಲ ಅಂತ ಯಾರು ನಮ್ಗೆ ಕೇಳಾರ್ದಂಗೆ ವ್ಯವಸ್ಥೆ ಮಾಡ್ಬೇಕಂತ ತಿಳ್ಕೊಂಡು ಅದನ್ನ ಮಾಡಿವಿ ಸರ್. ಅದನ್ನು ರೀ ಆಮೇಲೆ ಪೋಲ್ ಆಗ್ಬೇಕಂದ್ರೆ ಸರ್ ಅಲ್ಲಿ ಮ್ಯಾಲ ವಾಲ್ಮೀಕಿ ಕಾಲನಿ ಅಂತ ಇತ್ತು ಸರ್, ಅಲ್ಲಿ ಜನತಾ ಕಾಲನಿಗೆ ಕಂಬ ಇದ್ದಿದ್ದಿಲ್ರಿ, ಲೈಟ್ ಇದ್ದಿಲ್ರಿ ಪಾಪ. ಅವ್ರಿಗೆ ಕೆ ಬಿ ಅವ್ರ ಸಾಹೇಬ್ ಜೋಡಿ ಗುದ್ದಾಡಿ ಅವ್ರಿಗೆ ಅಲ್ಲಿ ಕಂಬ ಹಾಕಿಸಿ ಅವ್ರಿಗೆ ಲೈಟ್ 3 phase ಕನ್ ಲೈನ್ ಕಳಿಸಿ ಮುಂದೆ ಹೋಸಲ 2009 ಬಂದವ್ರ ಸರ್ ಬ್ಯಾಗ್ ಬಿತ್ತಿ ಬಂದ್ರು. ಒಂದು ಈ ಊರಾಗ ಒಂದ್ 100, ಬಸಿರೋಣಿಗೆ 100 ಚಿಲ್ಲರ್ ಅದ್ರಿ. ಅಂದ್ರೆ ಮನೆಗೂ ಕೂಡ ಮನೆಯಲ್ಲೂ ಸಹ ಬ್ಯಾಗ್ ಜೊತೆ ಹಾಕ್ಸಿರೋ ಸರ್ ಹಾಕ್ಸಿರೋ ಸರ್. ತುಂಬಾ ಸಂತೋಷ ಆಯ್ತು. ಸರಿ, ಗಟಾರ್ಗಳನ್ನ ಆಗಿರ್ಲಿ ಸಿಮೆಂಟ್ ರಸ್ತೆಗಳ ಬಗ್ಗೆ ತಾವು ಹೇಳಿದಿರಿ, ಅದರಲ್ಲಿ ಇನ್ಕ್ಲೂಡೆಡ್ ಗಟಾರ್ಗಳನ್ನ ಮಾಡಬೇಕು ಅಂತ ಆದೇಶ ನೀಡಿದ್ರು. ಫಸ್ಟ್ ಗಟಾರ್ ಕೆಲಸ ಮುಗಿಸ್ಕೊಂಡಿದ್ ನಂತರ ರಸ್ತೆಗಳನ್ನ ಹಾಕ್ಬೇಕಂತ ಇದ್ರು, ತಾವು ಹೆಂಗ್ ಮಾಡಿದಿರಿ ಅದಕ್ಕೆ? ಏನಾರ ಸಂಪೂರ್ಣವಾಗಿ ಅದ್ರ ಪ್ರಕಾರ ಮಾಡಿಸ್ಕೊಟ್ಟಿದ್ದೀರಾ? ಅದ್ರ ಪ್ರಕಾರ ಮಾಡಿಸಿವ ಸರ್. ನಮಗೆ ಗಟಾರ್ ಎಲ್ಲ ಅವಶ್ಯಕತೆ ಇರುತ್ತೆ ಸರ್, ಅಂದ್ರೆ ಏನ್ರಿ ಊರಾಗೆ ನೀರ್ ಎಲ್ಲ ಹರಿದು ಬಂದು ಒಂದ್ ಕಡೆ ಹೋಗುವ ಟೈಮ್ದಾಗ ದೊಡ್ಡ ಗಟಾರ್ ಬೇಕಾಗತ್ತಲ್ಲ, ಅವೆಲ್ಲ ದೊಡ್ಡ ಗಟಾರ್ ಮೊದಲು ನಿರ್ಮಾಣ ಮಾಡ್ಕೊಂಡ್ರೆ ಈ ಕಡೆ ಸಿ ಸಿ ರಸ್ತೆ ಮಾಡಿಸಿದ್ವಿ. ನಮ್ಮ ಊರಾಗೆ ಎಲ್ಲ ಗಟ್ಟದ ಕ್ಲಿಯರ್ ಐತ್ರಿ, ಇನ್ನು ಸ್ವಚ್ಛತೆ ಒಂದ ಆಗಾಗ ನಾವು ವಾರಕ್ಕೊಮ್ಮೆ ಲೇಬರ್ ಹಚ್ತೀವ್ರಿ, ಹಚ್ಕ್ಯಾರ ಕೆಲಸ ಮಾಡ್ಕ್ಯಾರ ಕ್ಲೀನ್ ಮಾಡ್ಕೊಂತ ಮೇಂಟೈನ್ ಮಾಡ್ಕೊಂತ. ಸ್ವಚ್ಛತೆ ಮಾತು ತಾವೇ ಒಂದು ನ್ಯಾಪ್ಸಿದಿರೋದ್ರಿಂದ ಅದ್ರದ್ದು ನಾನು ಹೇಳ್ತೀನಿ, ಯಾಕಂದ್ರೆ ತಾವು ಯಾವುದೇ ಪಕ್ಷ ನಿಮಗೆ ಸಂಬಂಧ ಇರಲ್ಲ ಗ್ರಾಮ ಪಂಚಾಯತಿ ಅಂದ್ರೆ, ಆದ್ರೂ ಕೂಡ ತಾವು ಬ್ಯಾಕ್ ಗ್ರೌಂಡ್ ಇಂದಾನೆ ಮುಂಚೆಯಿಂದಾನು ಬಿಜೆಪಿಯಲ್ಲಿ ಯುವ ಮೋರ್ಚಾ ಕಾರ್ಯದರ್ಶಿಯಾಗಿ ತಾವು ಸೇವೆಗಳನ್ನು ಸಲ್ಲಿಸ್ತಾ ಇರೋದ್ರಿಂದ ಇವತ್ತು ನಿಮ್ದೇ ಪಕ್ಷದ ಮೂಲ ಉದ್ದೇಶ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಇದನ್ನ ತಂದಿದ್ರು, ಸ್ವಚ್ಛ ಭಾರತ. ಹೌದು, ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳ್ಬಿಟ್ಟು ಒಂದು ಅಭಿಯಾನಗಳನ್ನ ನಡೆಸ್ತಾ ಇದ್ರು. ಆ ಅಭಿಯಾನ ಮುಖಾಂತರ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಒಂದು ಗ್ರಾಮೀಣದಲ್ಲಿ ತಾವು ಏನೇನು ಅಭಿವೃದ್ಧಿಗಳನ್ನ ಮಾಡಿದ್ದೀರಿ? ಅದಕ್ಕೆ ಸ್ವಚ್ಛತೆ ಯಾವ ರೀತಿಯಿಂದ ಕಾಪಾಡಿಸ್ಕೊಂಡಿದ್ದೀರಾ? ಸ್ವಚ್ಛತೆ ಬಗ್ಗೆ ಹೇಳ್ಬೇಕಂದ್ರೆ ಶೌಚಾಲಯ ಕಟ್ಟಾಕ ಪ್ರೇರಣೆ ಕೊಟ್ಟೆ ಸರ್, ಮೋಟಿವೇಶನ್ ಮಾಡಿವೆ ಸರ್. ಅವ್ರಿಗೆ ಪಂಚಾಯತಿಂದ ನಾವು ಸಾಮಾನ್ಯ ಜನರಿಗೆ 12,000 rupees ಕೊಡ್ತೀವ್ರಿ, ಎಸ್ಸಿ ಎಸ್ಟಿ ಇದ್ದವ್ರಿಗೆ 15,000 rupees ಪಂಚಾಯತಿಂದ ಕೊಡ್ತಾರ್ರಿ. ಅವ್ರು ದುಡ್ಡು ಕೊಟ್ಟು ಅವ್ರಿಗೆ ಮತ್ತೆ ನಾವು ಮೋಟಿವೇಶನ್ ಮಾಡಿಸಿ ಅವ್ರಿಗೆ ತೆಗ್ದು ಹಾಕಿರಲಿಲ್ಲ ಅಂದ್ರೆ ನಾವು ಮುಂದಿನ ತೆಗೆಸಿ ಆಮೇಲೆ ಶೌಚಾಲಯ ಕಟ್ಸಕ್ಕೆ ಗೌಂಡಿಗಳು ಕರ್ಕೊಂಬಂದು ಹೇಳಿಸಿ ಶೌಚಾಲಯ ಕಟ್ಟಿಸಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ಬೇಕು ಸರ್. ಅದ್ರ 50% ಆಗ್ಯಾರ್ರಿ, ಇನ್ನೊಂದು 50% ಕಟ್ಕೋಬೇಕ್ರಿ. ಆದ್ರೆ ನಾವು ಬರ್ತಾ ದಾರಿಯಲ್ಲಿ ನೋಡಿದೀವಿ, ಒಂದು ನಡೆದಿರೋದಂತ ದೃಶ್ಯ ನಿಮ್ಮ ಹತ್ರ ಮಾತಾಡ್ತಾ ಇದೀವಿ. ಇವತ್ತು ಕೂಡ ಹೆಣ್ಮಕ್ಳು ಆ ಚಂಬಿ ಹಿಡ್ಕೊಂಡು ಹೋಗೋದಂತ ಬಿಟ್ಟಿಲ್ಲ, ಇವತ್ತು ಪುರುಷರು ಕೂಡ ಒಂದು ಚಂಬಿ ಹಿಡ್ಕೊಂಡು ಹೋಗ್ತಾ ಇರೋದು. ಈ ತರ ಬಯಲ ಮುಕ್ತ ಶೌಚಾಲಯ ಮಾಡಬೇಕು, ಯಾಕಂದ್ರೆ ಆ ಗಾಳಿಗಳಿಂದಲೇ ಆಗಿರ್ಲಿ ನಮಗೆ ಮತ್ತೆ ವಾಪಸ್ ಉಸಿರಾಡದಂತಹ ಗಾಳಿಗಳಲ್ಲಿ ಗಲೀಜ್ ವಾಸ್ಟ್ ಇದು ಬರೋದಂತ ಬೇಡ, ಅಲ್ಲಿ ನೊಣ ಆಗಿರ್ಲಿ ಸೊಳ್ಳೆಗಳನ್ನಾಗಿರ್ಲಿ ಅದರಿಂದ ಕುತ್ಕೊಂಡಿರೋದಂತ ಮತ್ತೆ ಮನೆ ಒಳಗೆ ನುಗ್ಗಿ ಮತ್ತೆ ನಾವು ತಿನ್ನದಂತ ಪದಾರ್ಥದ ಮೇಲೆ ಕುತ್ಕೊಂಡ್ರೆ ಅದೇ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಅದಕ್ಕೋಸ್ಕರ ಸ್ವಚ್ಛತೆಗೋಸ್ಕರ ಎರಡು ಕಡೆಯಿಂದ ಕಾಯಿಲೆ ಬರ್ತಾ ಇದೆ ಅಂತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ಕೂಡ ಕೂಡ್ಬಿಟ್ಟು ಒಂದು ವಿಚಾರಧಾರಗಳನ್ನ ತಗೊಂಡು ಸ್ವಚ್ಛತೆಗೋಸ್ಕರ ಶೌಚಾಲಯ ಶುದ್ಧ ನೀರುಗಳನ್ನು ಕುಡಿಬೇಕು, ಕುಡಿಯೋದ್ ನೀರಿಂದನೇ ಒಂದು ಕಾಯಿಲೆಗಳನ್ನು ಹುಟ್ಟಾ ಇದಾವೆ ಅಂತ ಹೇಳಿ ಶುದ್ಧ ನೀರಿನ ಘಟಕಗಳನ್ನು ಕೂರ್ತಾ ಇದ್ರು. ಈ ಎರಡು ಯೋಜನೆ ಮುಖಾಂತರ ಅಷ್ಟು ಮಾಡಿದ್ರು ಕೂಡ ಜನ ಯಾಕೆ ಇವತ್ತು ಕೂಡ ಶೌಚಾಲಯಗಳನ್ನು ಕರೆಕ್ಟ್ ಆಗಿ ಬಳಸ್ತಾ ಇಲ್ಲ, ಏನ್ ಕಾರಣ ಆಗಿರ್ಬೋದು? ಕಾರಣ ಸರ್, ಮೊದಲೇ ನಮ್ಮ ಊರಾಗ ಹಳ್ಳಿ ಜನರೇ ಅವ್ರಿಗೆ ಶೌಚ ಮನೆ ಕಟ್ಕೊಂಡಾರ, ಮನೆ ಕಟ್ಕೊಂಡ್ಕೊಳ್ಳಿ ಒಬ್ಬರು ಮನೆಗೆ ಒಬ್ಬರು ಗಾಡಿ ಗಚ್ಚಿ ಗಾಡಿ ಗಚ್ಚಿ ಗಾಡಿ ಗಚ್ಚಿ ಮನೆ ಕಟ್ಕೊಂಡಿರ್ತಾರೆ. ಶೌಚಾಲಯ ಕಟ್ಕೊಳಕ್ ಅವ್ರ ಮನೆಯಾಗ ಜಾಗ ಇರಲಿದ ಪರಿಸ್ಥಿತಿ ಒಳಗೆ ಅವ್ರು ಅದಾರ ಸರ್. ಈಗ ನಾವು ಶೌಚಾಲಯ ಕಟ್ಕೋ ಅಂತ ಹೇಳಕ್ ಅವ್ರು ಎಲ್ಲಿ ಕಟ್ಕೋರಿ ಅಂತ ಅವ್ರು ಜಾಗ ಹೇಳಕ್ಕಾದ್ರೆ ಅವ್ರಿಗೆ ಆಗಂಗಿಲ್ಲ, ಯಾಕಂದ್ರೆ ಇರುವ 10 ಮನೆ ರೀ, ಅದ್ರಾಗ ಜಾಯಿಂಟ್ ಫ್ಯಾಮಿಲಿ ಅಣ್ಣ ತಮ್ಮರು ಕೂಡಿರ್ತಾರೆ ರೀ, ಅವ್ರ ಕೂಡ್ಕೊಂಡು ಅವ್ರು ಬೇರೆ ಬೇರೆ ಅದಕ್ಕೆ ಅವ್ರು ಕಟ್ಕೊಂಡಿರ್ತಾರೆ. ಅಷ್ಟೇ ಜಾಗದಾಗ ಅವ್ರು ಮಾಡ್ಕೊಳಕ್ ಆಗಿಲ್ಲ ರೀ ಅವ್ರಿಗೆ. ಇನ್ನು ಅವ್ರು ಏನು ಜನತಾ ಪಾರ್ಟಿನಾಗ ಏನು ಬಂದಾರಲ್ಲ ಅವ್ರೆಲ್ಲರೂ ಮಾಡ್ಕೊಂಡಾರೆ ಆಲ್ಮೋಸ್ಟ್ ಅಲ್ಲ. ಈ ಊರಾಗ ಹಳೆ ಊರಾಗಿದ್ದವ್ರ ಜಾಗ ಪ್ರಾಬ್ಲಮ್ ಆಗಿ ಉಳಿದಾರೆ, ಬಿಟ್ರೆ ಅದನ್ನ ಬಿಟ್ಟರೆ ಎಲ್ಲರೂ ಕ್ಲೀನ್ ಮಾಡ್ಕೊಂತದಾರೆ. ಆದ್ರೂ ಕೂಡ ನಿಮ್ಮ ಗ್ರಾಮ ಪಂಚಾಯತಿನಿಂದ ಯಾವ್ದಾದ್ರು ಜಾಗ ಇದ್ರೆ ಗ್ರೂಪ್ ಶೌಚಾಲಯ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರಿಗೆ ಒಂದು ಬೀಗ ಹಾಕಿ ಒಂದೇ ಕಡೆ ಕಟ್ಟಿ ಅವರಿಗೆ ಒಂದೊಂದು ಬೀಗಗಳು ಹಾಕಿ ಈ ತರ ಮಾಡಿದ್ದಾರೆ ಸುಮಾರು ಕಡೆ. ಆತರ ನಿಮ್ಮಲ್ಲಿ ಏನಾದ್ರು ವಿಚಾರಧಾರಗಳನ್ನು ಮಾಡಿದ್ದೀರಾ? ವಿಚಾರ ಮಾಡಿದ್ವಿ ಸರ್. ನಾವು ಅದನ್ನ ಮೊದಲಿಗೆ ಅವ್ರು ಇಂಡಿವಿಜುವಲ್ ಕೊಟ್ಟಿದ್ವಿ ಸರ್, ಈಗ ವೈಯಕ್ತಿಕ ಶೌಚಾಲಯ ಅವ್ರು ಕಟ್ಕೊಳಕ್ ಅವ್ರು ಹಂಗ ನಾವು ಇಂಡಿವಿಜುವಲ್ ಮಾಡಕ್ ಕೊಟ್ಟಿವ್ರೆ ಎಲ್ಲರೂ ಇಂಡಿವಿಜುವಲ್ ಬರ್ತಾರ. ಅದ್ರ ಸಂಬಂಧಿ ಸರ್
ಅವ್ರ ಇಂಡಿವಿಜುವಲ್ ಮಾಡ್ಕೊಳ್ಳೋರು ಮಾಡ್ಕೊಂಡು ಮುಗಿದಿಂದ ಹಂಗೆ ಏನಾದ್ರು ಇದ್ರೆ ಅದೊಂದು ಸ್ವಲ್ಪ ಜನ ವಿಚಾರಗಳನ್ನು ಮಾಡಿದೀರಿ ಮಾಡಿದ್ವಿ ಸರ್ ಪಂಚಾಯತ್. ಮತ್ತೆ ಸ್ವಚ್ಛತೆಗಾಗಿ ತಾವೇ ಹೇಳಿರೋ ಪ್ರಕಾರ ಗಟಾರ್ಗಳನ್ನ ಕಟ್ಟಿಸಿದೀವಿ, ಎಲ್ಲ ನೀರು ನಿಲ್ಬಾರ್ದು ಅಂತ ಗಟಾರ್ಗಳನ್ನ, ಅಂದ್ರೆ ರಸ್ತೆಗಳಲ್ಲಿ ನೀರು ಬಿದ್ರೆ ಅಲ್ಲಲ್ಲಿ ಸೊಳ್ಳೆಗಳನ್ನ ಹುಟ್ಟುತ್ತವೆ, ಅದನ್ನೇ ಗಟಾರ್ಗಳಲ್ಲಿ ನೀರು ಇದಾಗ್ಬಿಡಲಿ ಅಂತ ಹೇಳ್ಬಿಟ್ಟು ತಾವು ಗಟಾರ್ಗಳನ್ನ ಮಾಡಿದೀರ. ಅಲ್ಲೂ ಕೂಡ ಸ್ವಚ್ಛತೆ ಮಾಡ್ತಾ ಇದ್ದೀರಾ, ಅವಾಗವಾಗ ನೋಡ್ಕೊಳ್ತಾ ಇದ್ದೀರಾ, ಮನೆ ಕಸ ಕಡ್ಡಿಗಳನ್ನ ಹಾಕ್ತಾ ಇರೋದಂತ ವಾತಾವರಣದಲ್ಲಿ ಇವರಿಗೆ ಏನಾದ್ರೂ ಡಸ್ಟ್ ಬಿನ್ ಮುಖಾಂತರ ಅವರಿಗೆ ಏನಾದ್ರು ಒಂದು ಬುಟ್ಟಿಗಳನ್ನ ಕೊಟ್ಟು ಸರ್ ಇದರಿಂದ ಏನಾದ್ರು ಮಾಡ್ಬೇಕಂತ ವಿಚಾರಧಾರೆಗಳನ್ನ ವಿಚಾರ ಮಾಡಿದ್ವಿ ಸರ್. ನಾವ್ ಇಷ್ಟ ಇಲ್ಲಿ ಮಠ ನಮ್ದು ಸುವರ್ಣ ಗ್ರಾಮ ಗ್ರಾಮ ವಿಕಾಸ ಯೋಜನೆ ಆಗಿದ್ದಿಲ್ಲ, ಸ್ವಲ್ಪ ಕಾಂಕ್ರೀಟ್ ರೋಡ್ ಇಲ್ಲದಕ್ಕೆ ನಮ್ಮ ಗಟರ್ ಅನ್ನೋದು ಗುರುತಾಗಿರ್ತಿಲ್ಲ. ಹಳ್ಳಿಯಾಗ ಮಣ್ಣಿನ ರೋಡ್ ಇದ್ದು ರೀ, ನೀರ್ ಹರಿದು ಬಂದ್ಕೂಡ ಅಲ್ಲೇ ಉಂಟದ್ದು ಅದೇನು ಅಷ್ಟು ನಮ್ಗೆ ಅನಿಸಿರ್ಕಿಲ್ಲ. ಈಗ ನಮ್ಗೆ ಸಿ ಸಿ ರೋಡ್ ಮಾಡಿದೇವಲ್ರಿ, ಈಗ ಎಲ್ಲಾರು ಕಸ ಹೊಡೆದ್ರ ಅಲ್ಲಿ ಸ್ವಲ್ಪ ಕಡೆ ದುಬ್ಸಾಕ್ತಾರ. ಅದಕ್ಕೆ ನಾವು ಮಣ್ಣಿನ ಮೀಟಿಂಗ್ ಅಂತ ಇದನ್ನ ಮಾಡಿದೇವ್ರಿ, ಅವ್ರು ಡಸ್ಟ್ಬಿನ್ ತಂದಿಡ್ಬೇಕು, ಆಮೇಲೆ ಅವ್ರು ದುಡ್ಡು ಗಾಡಿ ತಂದ್ಕೆ ಒಂದಿಬ್ರು ಸ್ವಚ್ಛತಾ ದೂತರನ್ನ ಅಂತೇಳಿ ತಗೋಬೇಕು ಪಂಚಾಯತಿಯಿಂದ ತಗೊಂಡು ಅವ್ರಿಗೆ ಒಂದೊಂದು ಏರಿಯಾ ಒಂದೊಂದು ದಿವಸ ಒಂದು ವಾರದಾಗ ಅಂದ್ರೆ ಒಂದು ರಿಪೀಟ್ ಆಗುವಂಗೆ ಅವ್ರನ್ನ ಕಸ ತುಂಬಿಕೊಂಡು ಹೋಗಿ ಅಲ್ಲಿ ಗಣತ್ಯಾಜ್ಯ ವಿಲೇವಾರಿ ಒಂದು ಘಟಕ ಐತ್ರಿ, ಆ ಘಟಕಕ್ಕೆ ಹಾಗೆ ವ್ಯವಸ್ಥೆ ಮಾಡ್ಬೇಕಂತ ಮಣ್ಣಿನ ಮೀಟಿಂಗ್ ನಾವು ಮಾತಾಡೋ ಸರ್. ಅದನ್ನ ಮಾಡಕ್ ನಾವು ಕುಡಿಯೋ ನೀರಂತೂ ನಮ್ಮ ಶುದ್ಧ ಕುಡಿಯೋ ನೀರಿನಾಗ ವಾಟರ್ ಫಿಲ್ಟರ್ ಅಂತೂ ಎಲ್ಲ ಐತ್ರಿ, ನೀರಿನಂತೂ ಏನು ಸಮಸ್ಯೆ ಇಲ್ಲ ಸರ್. ಮುಂದೆ ಇನ್ನೊಂದು ಅದು ಸುದ್ದಿ ನೀರು ಕುಡಿಯೋ ನೀರಿನ ಘಟಕ ಮಾಡ್ಬೇಕಂತೇಳಿ ನಮ್ಮ ಪಂಚಾಯತಿಗೆ ಒಂದು ಬಂದಿತ್ತು ಹೋದ ಸಲ ಬಿಸಿಡೋಣಿ ಗ್ರಾಮಕ್ಕೆ ಮಾಡಿದ್ದೀವಿ, ಈ ಸಲ ಈ ವರ್ಷದಾಗ ನಮ್ಮ ಪಂಚಾಯತಿಯಲ್ಲಿ ಅನುದಾನ ಇಟ್ಕೊಂಡು ಇನ್ನಷ್ಟು ಹಾಕೊಂಡು ನಮ್ಮ ಊರಾಗ ಒಂದು ಬಂದಿದ್ದೀವಿ ಮಾಡಿಸ್ತೀವಿ. ತುಂಬಾ ಸಂತೋಷ ಆಯ್ತು. ತಮ್ಮ ಮಾತುಗಳು ಕೇಳ್ತಾ ಇದ್ರೆ ಸುಮಾರು ವಿಚಾರಗಳನ್ನು ಇನ್ನು ಕೇಳೋಣ ಅನ್ಸ್ತಾ ಇತ್ತು, ಸಮಯನೂ ಬಹಳ ಕಡಿಮೆ ಇದೆ, ಹಾಗಾಗಿ ಮುಖ್ಯವಾದ ಇರತಕ್ಕಂತಹ ಮಾಹಿತಿ ಮಾತ್ರ ನಾನು ಕೇಳ್ತಾ ಇದ್ದೀನಿ. ಈಗ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಮತ್ತೆ ನಿಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದನೇ ಆಗಿರ್ಬೋದು, ಮತ್ತೆ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಮುಖಾಂತರನೇ ಆಗಿರ್ಬೋದು ಇಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಅವಾಗವಾಗ ಅವ್ರು ಬಂದು ನೋಡದಂತಹ ಮತ್ತೆ ಅಲ್ಲಿ ಬೇಕಾಗಿರೋದಂತಹ ಸೌಲಭ್ಯಗಳಿಗೆ ಏನಾದ್ರು ಸ್ಯಾಂಕ್ಷನ್ ಕರೆಕ್ಟ್ ಆಗಿ ಮಾಡ್ಕೊಡ್ತಾ ಇದಾರ? ಮಾಡ್ಕೊಡ್ತಾರೆ, ಅದು ಕರೆಕ್ಟ್ ಆಗಿ ಕೆಲಸ ಕಾರ್ಯಗಳನ್ನು ನಡೀತಾ ಇದೆ. ಸದಸ್ಯ ಶಾಸಕರದ್ದು ನಮ್ಗೆ ಏನೇ ಕೆಲಸಿದ್ರು ಸಹಿತ ಒಂದು ಫೋನ್ ಮಾಡಿದ್ರು ಸಾಕು ಸರ್, ಬಂದ್ ಕೇರ್ ನಮ್ಗೆ ಏನಿದ್ರು ಆಗಿದ್ದಾಗ ಬಗೆಹರಿಸ್ತಾರೆ ಮಾಡ್ತಾರೆ. ನಮ್ಮ ಎಂಎಲ್ಎ ಸರ್ ಮಹಂತೇಶ್ ಕೋಟಿ ಮಠ ಜಿಲ್ಲಾ ಪಂಚಾಯತಿ ಸದಸ್ಯರು ಯಾರಾಗಿರ್ತಾರೆ? ಜಿಲ್ಲಾ ಪಂಚಾಯತಿ ಹುಲಿ ಅವ್ರು ಸರ್ ಅದರ ಸರ್ ಹಿರೋಕುಂಬಿ ಸರ್ ಅಂತೇಳಿ ಅವರು ಸ್ಪಂದನೆ ಮಾಡ್ತಾರೆ ಸರ್, ನಮ್ಗೆ ಏನಾದ್ರು ಕೆಲಸಿದ್ರು ಸಹಿತ ಅವ್ರು ಮಾಡ್ತಾರೆ. ಸರಿ, ಬಡತನದಲ್ಲಿ ಇರ್ತಕ್ಕಂಥ ಜನರಿಗೆ ಇರಕ್ಕೂ ಮನೆನೂ ಇರಲಿಲ್ಲ ಅಂತವರಿಗೆ ಗುಡಿಸಲು ಮನೆ ಕಟ್ಕೊಂಡಿದ್ರು, ಯಾರು ಬಾಡಿಗೆ ಮನೆ ಇದ್ರು, ಬಾಡಿಗೆಗಳನ್ನು ಕಟ್ಟಕ್ಕಾಗದೆ ಅವರಿಗೆಲ್ಲ ಬಹಳ ಹಿಂಸೆ ಆಗ್ತಾ ಇತ್ತು, ಎಷ್ಟು ತಿಂಗಳವ್ರ ಗಟ್ಟಲೆ ಅವ್ರು ಬಾಡಿಗೆ ಕಟ್ಟಲಿಲ್ಲದಾಗಿದ್ರು, ಇಂಥವರಿಗೆಲ್ಲ ಇಲ್ಲ ಗುಡಿಸಲು ಹಾಕೊಂಡು ಇರ್ತಕ್ಕಂಥವರಿಗೆ ಮಳೆಗಾಲದಲ್ಲಿ ಮಳೆ ಬಿದ್ದರೂ ಕೂಡ ತೊಂದರೆ, ಬೇಸಿಗೆಯಲ್ಲಿ ಬಿಸಿಲಲ್ಲೂ ತೊಂದರೆ ಆಗಿರ್ತಿತ್ತು, ಇಂಥದ್ದೆಲ್ಲ ದೂರ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಒಂದು ಸ್ಕೀಮ್ ತಂದಿತ್ತು, ಆಶ್ರಯ ಮನೆಗಳು ಅಂತ. ಸುಮಾರು ಯೋಜನೆಗಳಿಂದಾನೇ ಅವರವರಿಗೆ ಎಸ್ ಸಿ ಎಸ್ ಟಿ ಅವರಿಗೆ ಒಂದು ಸ್ಕೀಮ್, ಅವರಿಗೆ ಒಂದು ಸ್ಕೀಮ್, ಇವರಿಗೆ ಒಂದು ಸ್ಕೀಮ್ ಅಂತ ಪ್ರತಿಯೊಬ್ಬರದ್ದು ಯೋಜನೆ ಪ್ರಕಾರ ಪ್ರತಿಯೊಬ್ಬರಿಗೂ ಒಂದು ಆಶ್ರಯ ಮನೆ, ಆಶ್ರಯ ಆಗ್ಲಿಕ್ಕೋಸ್ಕರ ಮನೆಗಳನ್ನು ಬೇಕಾಗಿದೆ ಅಂತ ಹೇಳ್ಬಿಟ್ಟು ವಿತರಣೆ ಮಾಡಕ್ಕಂತ ಆದೇಶ ನೀಡಿದ್ರು. ಅದ್ರ ಮುಖಾಂತರ ತಾವು ಏನಾದರೂ ಇಲ್ಲಿ ಆಶ್ರಯ ಮನೆಗಳಿಂದ ಏನಾದರೂ ವಿತರಣೆಗಳನ್ನು ಮಾಡಿಸ್ಕೊಟ್ಟಿದ್ದೀರಾ? ಮಾಡಿದ್ವಿ ಸರ್, ಪಂಚಾಯತಿಂದ ಪ್ರತಿ ವರ್ಷ ನಮಗೆ ಅಂಬೇಡ್ಕರ್ ವಸತಿ ನಿಲಯ ವಸತಿ ಅಂತ ಹೋಗ್ಬಿಡ್ತಾವೆ ಸರ್, ಅವನು ನಾವು ಎಸ್ ಸಿ ಎಸ್ ಟಿ ಮಂದಿ ಕೊಡ್ತೀವಿ ರೀ. ಮುಂದೆ ಬಸವ ವಸ್ತಿ ಅಂತ ಬಂತ ಅದ್ರ 50% ಜನರಲ್ ಇರ್ತಾವ್ರಿ, ಜನರಲ್ ಕುರುಬರು ಲಿಂಗ ಇದ್ರು ಅದ್ರ ಕಾಸ್ಟಿನವ್ರಿಗೆ ಮಾಡ್ತೀವಿ ರೀ. ಅವ್ರು ಎಸ್ ಸಿ ಎಸ್ ಟಿ ಮನೆ ಅಂತ ಅವ್ರು ಅಯ್ಯಾವ್ ರೀ, ಗುಡಿಸಲು ಮುಕ್ತ ಊರು ಮಡಿವ ಸರ್, ಊರಾಗಂತೂ ಯಾವ ಗುಡಿಸಲವ್ರ ಯಾರು ಅಂತ ಅವ್ರು ಯಾರು ಇಲ್ರಿ, ಅವ್ರು ಹುಡುಕ್ಯಾರ ಅವ್ರು ಇದ್ರೆ ಬಹಳ ಆಶ್ಚರ್ಯ ಆಗ್ತಾ ಇದೆ. ನಿಮಗೂ ಸಂತೋಷ ಆಯ್ತು ಒಂದರಲ್ಲಿ. ಇದೇ ಒಂದು 15 ವರ್ಷ 12 ವರ್ಷ ಹಿಂದೆ ನಾವು ಇಲ್ಲಿಂದ ಸರ್ವೆ ಮಾಡಬೇಕಾದ್ರೆ ಸುಮಾರು ಗುಡಿಸಲುಗಳು ಅಲ್ಲಿ ಇಲ್ಲಿ ನೋಡಿದ್ರೆ ಆತರ ಅಭಿವೃದ್ಧಿನೇ ಆಗಿರಲಿಲ್ಲ. ಇವತ್ತು ನೋಡಿದ್ರೆ ನಮ್ ಗಾಡಿ ಬರಕ್ಕೆ ರಸ್ತೆಗಳನ್ನು ಇರಲಿಲ್ಲ, ಈ ತರ ಒಂದು ಸ್ವಚ್ಛತೆಯಿಂದ ಬರ್ತಾ ಇದೀವಿ, ಬಹಳ ಸಂತೋಷ ಆಗ್ತಾ ಇದೆ. ಇದೆಲ್ಲ ಅಭಿವೃದ್ಧಿ ನಿಮ್ಮ ಅವಧಿಯಲ್ಲೇ ಆಗಿರೋದ ಸರ್? ನನ್ಗೆ ತಿಳಿದ ಮಟ್ಟಿಗೆ ನಾ 2010 ಆಯಸ್ಬರ್ಗಿಂತ ಎಲ್ಲ ವಾರ್ಯ ಒಳಗೆ ಎಲ್ಲರೂ ಗುಡಿಸಲು ಹಾಕೊಂಡ ಜೀವನ ಮಾಡ್ತಿದ್ರಿ. ನಾವು ಅವ್ರು ಹೇಳಿ ಬಿಡಲಿ ಅವ್ರಿಗೆ ನಿಮ್ಗೆ ಮನೆ ಬಂದಿಲ್ಲ ಅಂತಕೊಂಡು ಅವ್ರ ಮನೆ ಮುಟ್ಟಕಾರ ಹೋಗಿದ್ರೂ ಸಹಿತ ಅವ್ರ ಹೆಸರು ತಗೊಂಡು ಬಂದ ಮನೆಗೆ ಬಂದಾಗ ಅವ್ರ ಹೆಸರು ಹಾಕ್ಯಾರ ಮಾಡಿಕೊಟ್ಟಿವಿ ಸರ್. ಹಾಗೆ ಸರ್, ಇವತ್ತು ಎಲ್ಲ ಕಡೆ ಗುಡಿಸಲು ಮುಕ್ತ ಆಗಿರೋದಂತಹ ಅಂದ್ರೆ ನಿಮ್ಮಿಂದಾನೇ. ಹಾಗೆ ಸರ್, ತುಂಬಾ ಸಂತೋಷ ಸುದ್ದಿ ಇದು. ಸರಿ ನೋಡ್ರಿ, ಧಾರ್ಮಿಕ ಸ್ಥಾನಗಳದ್ದು ಒಂದು ಮಹತ್ವದ ಬರುತ್ತೆ. ಒಂದು ಯಾವುದೇ ಕ್ಯಾಸ್ಟ್ ಇದಮಲ್ಲಿ ಇರತಕ್ಕಂತ ವ್ಯಕ್ತಿಗಳಿಗೆ ಅವ್ರವ್ರ ಧರ್ಮದ ಒಂದು ದೇವಸ್ಥಾನಗಳನ್ನಾಗಿರ್ಲಿ, ಮಸೀದಿಗಳನ್ನಾಗಿರ್ಲಿ, ಈ ತರ ಒಂದು ಮತ್ತೆ ಮಸಾಣ್ಗಳನ್ನಾಗಿರ್ಲಿ, ಕಬ್ರಸ್ಥಾನಗಳನ್ನಾಗಿರ್ಬೋದು, ಧಾರ್ಮಿಕ ಸ್ಥಾನಗಳಲ್ಲಿ ಅವ್ರಿಗೆ ಬಹಳ ತೊಂದರೆ ಇರತಕ್ಕಂಥದ್ದು, ಅದು ಹೊರಗಡೆ ಜಾಸ್ತಿ ಫಂಡ್ ಗಳನ್ನು ಕಲೆಕ್ಟ್ ಮಾಡೋಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ತಾವು ಧಾರ್ಮಿಕ ಸ್ಥಾನಗಳಲ್ಲಿ ಏನಾರ ಅಭಿವೃದ್ಧಿಗಳನ್ನು ಮಾಡಿದಿರಾ ನಿಮ್ಮ ಅವಧಿಯಲ್ಲಿ? ಧಾರ್ಮಿಕ ಸ್ಥಾನಗಳೆಲ್ಲ ಸರ್, ನಮ್ಮ ಊರಾಗ ಧಾರ್ಮಿಕ ಸ್ಥಾನ ಅಂದ್ರೆ ಎಲ್ಲ ಹಿಂದೂ ದೇವಾಲಯಗಳು ಸರ್. ಅದನ್ನ ಬಿಟ್ಟು ಚರ್ಚಿ, ಮಸೀದಿ ಅವು ಏನು ಇಲ್ಲ ಸರ್. ಅಲ್ಲ, ಯಾವುದೇ ಇರಲಿ, ನಮ್ಮ ಊರಾಗ ಜನನು ಇಲ್ಲ ಸರ್, ಅದು ಇಲ್ಲೂ ಇಲ್ರಿ. ಎಲ್ಲ ಹಿಂದೂಗಳು ನಾವೆಲ್ಲರೂ ಒಂದೇ ಇರ್ತೀವ್ರಿ. ಮುಂದೆ ನಮ್ಮ ಊರಾಗ ಪಟ್ಟಿ ಎತ್ತಿಕ್ಯಾರ ದೇವಸ್ಥಾನ ಯಾವ ಅಭಿವೃದ್ಧಿ ಮಾಡೋಷ್ಟು ಮಾಡ್ತೀವ್ರಿ. ಮುಂದೆ ನಮ್ಮ ಶಾಸಕರು ಅದಾರೆ ಹೆಂಗಿದ್ರು, ನಮ್ಮ ಮನೆ ಆನಂದ್ ಮಾಡು ಮಾಮಾಣಿ ಅವ್ರದಾರ ರೀ, ಅವ್ರ ಕಡೆಯಿಂದ ನಾವು ಗ್ರ್ಯಾಂಡ್ ಹಾಕ್ಸ್ ಬಂದು ಅಭಿವೃದ್ಧಿ ಮಾಡಿ ಸಮುದಾಯ ಭವನ ಕಟ್ಕೊಂತೀವಿ ಅಂತ ಕಟ್ಕೊಂಡ್ರಿ. ಅದರಿಂದ ಸಮುದಾಯ ಭವನಗಳನ್ನು ನಿಮ್ಮ ಅವಧಿಯಲ್ಲಿ ಕಟ್ಟಿಸಿದ್ದೀರಾ? ಈಗ ಸುಮಾರು 7 ವರ್ಷದಾಗ ಒಂದು 7-8 ದೇವಸ್ಥಾನಕ್ಕೆ ಸಮುದಾಯ ಭವನ ಕಟ್ಟಿವೆ ಸರ್. ಸಮುದಾಯ ಭವನ ಒಂದು ಕಟ್ಬಿಡ್ತಾರೆ, ಅಲ್ಲಿ ಸ್ವಚ್ಛತೆ ಇರೋದಿಲ್ಲ, ಅಲ್ಲಿ ಕಾಂಪೌಂಡ್ ವಾಲ್ಗಳನ್ನು ಇರಲ್ಲ, ಯಾರು ಬೇಕಾದ್ರೂ ಆಟ ಆಡಿ ಗಲೀಜ್ ಮಾಡಿ ಈ ತರ ಎಲ್ಲ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ತಮ್ಮ ಕಡೆಯಿಂದ ಏನಾರ ನಿಗಾ ನೀಡಿದ್ದೀರಾ, ಮಾಡಿದ್ದೀರಾ ಏನಾರ ಕೆಲಸ?
ಸಮುದಾಯ ಭವನ ಸ್ವಚ್ಛತಾ ನಮ್ಮ ಊರಾಗಂತೂ ಯಾವ ಸಮುದಾಯ ಭವನೊಳಗೂ ಸಲಸಾಟ್ ಮಾಡಕ್ ಸಾಧ್ಯ ಇಲ್ರಿ. ಯಾಕಂದ್ರೆ ನಾವು ಸಮುದಾಯ ಭವನ ಕಟ್ಟುವುದ ಉದ್ದೇಶ ದೇವಸ್ಥಾನದ ಬಾಜು ಆಜುಬಾಜು ಕಟ್ಟಿರ್ತೀವ್ರಿ, ಅದರ ಆಜುಬಾಜು ಕಟ್ಟಿರ್ತೀವಲ್ಲ, ಮತ್ತೆ ದೇವಸ್ಥಾನಕ್ಕೆ ನಾವು ಉಪಯೋಗ ಮಾಡ್ಕೋತೀವ್ರಿ, ಜನರಿಗೂ ಉಪಯೋಗ ಇರ್ತದೆ. ಹಾಗೆ ನಮ್ಮ ಎಲ್ಲಾ ದೇವಸ್ಥಾನದೊಳಗೂ ಅನ್ನ ಪ್ರಸಾದ ಇರತ್ತರ, ಇಲ್ಲಿ ಅನ್ನ ಪ್ರಸಾದಕ್ಕಂತ ಉಪಯೋಗ ಮಾಡ್ಕೊಂತಾರ ಅಂದ್ರೆ ಅದನ್ನ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ನಮ್ಮ ಊರಾಗ ಜಾನುವಾರುಗಳನ್ನ ಆಗಿರ್ಬೋದು, ಜನ ಆಟ ಆಡಕ್ಕಂತ ಹೋಗೋದಂತ ಆಗಿರ್ಬೋದು, ಆತರ ಎಲ್ಲ ಒಳಗೆ ಹೋಗ್ಲಿದ್ದಂಗೆ ಏನಾದ್ರು ವ್ಯವಸ್ಥೆ ಮಾಡಿದ್ದೀರಾ? ಕಂಪೌಂಡ್ ಎಲ್ಲಾ ದೇವಸ್ಥಾನಕ್ಕೂ ಕಂಪೌಂಡ್ ಕಟ್ಟಿದ್ವಿ ಸರ್. ನಾವು ಕಂಪೌಂಡ್ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ನಾವು ಎಲ್ಲಾಕ್ಕೂ ಕಂಪೌಂಡ್ ಮಾಡ್ಕೊಂಡು ಒಳಗೆ ಮಾಡಿದ್ವಿ ಸರ್. ಅದೇ ತರ ಬೇಕಾಗಿತ್ತು. ಎಷ್ಟು ಸಮುದಾಯ ಭವನಿಗೆ ಆಗಿರ್ಲಿ, ಎಷ್ಟು ಒಂದು ದೇವಸ್ಥಾನಗಳಿಗಾಗಿರ್ಲಿ, ಈ ತರ ಒಂದು ಸುತ್ತ ವಾಲ್ಗಳನ್ನ ತಾವು ಕಟ್ಟಿಸಿ ಮಾಡಿದ್ದೀರಾ? ಸುಮಾರು 5 ಸಮುದಾಯ ಭವನ ಕಟ್ಟಿವೆ ಸರ್. ಆಮೇಲೆ ಅಂಗನವಾಡಿಗೆ, ಗ್ರಾಮ ಪಂಚಾಯತಿಗೆ, ಅಂಗನವಾಡಿಗೂ ಕಂಪೌಂಡ್ ಕಟ್ಟಿದ್ವಿ ಸರ್. ಇಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಕಾಂಪೌಂಡ್ ಗಳನ್ನು ಕಟ್ಟಿಸಿ? ದೇವಸ್ಥಾನದ 4 ದೇವಸ್ಥಾನ ಕಟ್ಟಿವೆ ಸರ್. ನಾಲ್ಕು ದೇವಸ್ಥಾನಕ್ಕೂ ತಾವು ಸುತ್ತ ಕಾಂಪೌಂಡ್ ಗಳನ್ನು ಕಂಪೌಂಡ್ ಕಟ್ಟಿ ಗೇಟ್ ಕಟ್ಟದಂತ ಬಾಕಿ ಇರೋದು ಅಥವಾ ಕೆಲಸ ನಡೀತಾ ಇರೋದಂತ ಕೆಲಸಗಳನ್ನು ಏನೇನಿದೆ? ಈ ಸದ್ಯ ನಡೀತಾರ ಕೆಲಸ ಅಂದ್ರೆ ಇಲ್ಲಿ ಅಂಗನವಾಡಿ ಕೇಂದ್ರ ನಂಬರ್ 3 ಅಂತ ಹೊಸದಾಗಿ ಒಂದಾಗೈತೆ ಸರ್. ಇದು 2 ವರ್ಷ ಆದ್ರೆ ಆಗಿ ಅದ ಅಂಗನವಾಡಿಗೆ ಈ ಕಂಪೌಂಡ್ ಕಟ್ಟುವುದು, ಅದು ಮೈದಾನ ಅಭಿವೃದ್ಧಿ ಮಾಡೋ ಕೆಲಸ ಆಗ್ತದೆ. ಹೊಸ ಅಂಗನವಾಡಿಗಳನ್ನ ಏನಾದ್ರು ನಿರ್ಮಾಣಿಸಿದೀರಾ ನಿಮ್ಮ ಅವಧಿಯಲ್ಲಿ? ಇದೇ ಅವಧಿ ಒಳಗೆ 3ನೇ ಅಂಗನವಾಡಿ ಮಾಡಿವೆ ಸರ್. ಒಂದು 2 ಅಂಗನವಾಡಿ ಇದ್ವು ಸರ್. ಒಂದು ಕೆಳಗಿನ ಮನೆಗೆ ಒಂದು ಅಂಗನವಾಡಿ ನಂಬರ್ 1 ಅಂತ ಒಂದಿತ್ತು ರೀ, ಅಂಗನವಾಡಿ 2 ಅಂತ ಮ್ಯಾಲೆ ಇತ್ತು ರೀ. ಈಗ ಜನತಾ ಕಾಲನಿ ಒಳಗೆ ಹುಡುಗರಿಗೆ ಅಲ್ಲಿಂದ ಬರಕ್ಕೆ ದೂರ ಆಗತ್ತೆ ಅನ್ನೋ ಸಲುವಾಗಿ ಅವ್ರಿಗೊಂದು ಸಪ್ರೇಟ್ ಆಗಿ ಅಲ್ಲಿ ಅಂಗನವಾಡಿ ನಂಬರ್ 3 ಅಂತ ಜನತಾ ಕಾಲನಿ ಒಳಗೆ ಮಾಡಿವಿ ರೀ. ಅದ ಅಂಗನವಾಡಿ ಬಿಲ್ಡಿಂಗ್ ಮುಗಿದು 2 ವರ್ಷ ಆತ್ರಿ ಈಗ. ಆಮೇಲೆ ಅದಕ್ಕೆ ಕಂಪೌಂಡ್ ಮಾಡ್ತೇವ್ರಿ. ಇನ್ನು ಅದಕ್ಕೆ ಗ್ರೌಂಡ್ ಅಭಿವೃದ್ಧಿ ಮಾಡ್ಕ್ಯಾರ ಹುಡುಗರಿಗೆ ಸ್ವಚ್ಛವಾಗಿರೋಕೆ ವ್ಯವಸ್ಥೆ ಮಾಡ್ತೀವಿ. ಸರಿ, ಅಂಗನವಾಡಿ ವಿಚಾರ ಬಂದಾಗ ಮತ್ತೆ ಇನ್ನೊಂದು ಪ್ರಶ್ನೆ ಇಲ್ಲಿ ಹುಟ್ಟುತ್ತೆ. ರಾಜ್ಯ ಸರ್ಕಾರದಿಂದ ಬಿಸಿ ಅನ್ನ ಅಂತ ಹೇಳ್ಬಿಟ್ಟು ಅವರಿಗೆ ಗರ್ಭಿಣಿ ಮಹಿಳೆಯವರಿಗೆ ಮತ್ತೆ ಬಾಣಂತಿಯವರಿಗೆಲ್ಲ ವಿತರಣೆ ಆಗ್ಬೇಕು, ಮಧ್ಯಾಹ್ನ ಹೊತ್ತಿಗೆ ಬಿಸಿ ಊಟ ಅಲ್ಲೇ ಬಂದು ಮಾಡ್ಬೇಕು ಊಟ. ಯಾಕಂದ್ರೆ ಮನೆಗಳಿಗೆ ಮುಂಚೆ ರಾಷನ್ ಗಳನ್ನು ಕಳಿಸಿದ್ರು, ಕರೆಕ್ಟ್ ಟೈಮಿಗೆ ಅದು ಸ್ವಚ್ಛತೆಯಿಂದ ಅವ್ರು ಊಟ ಮಾಡಲ್ಲ ಅಂತ ಸಂದರ್ಭದಲ್ಲಿ ಅಲ್ಲಿ ಸಿಗದಂತ ಮೆಡಿಸಿನ್ ಗಳನ್ನ ಆಗಿರ್ಬೋದು ರಾಜ್ಯ ಸರ್ಕಾರ ಅಲ್ಲಿಗೆ ವಿತರಣೆ ಮಾಡ್ತಾ ಇದೆ. ಈ ತರ ಎಲ್ಲ ಕರೆಕ್ಟ್ ಆಗಿ ಸ್ವಚ್ಛತೆಯಿಂದ ಅಲ್ಲಿ ತಲುಪ್ತಾ ಇದೆಯಾ ಇಲ್ಲ ಅನ್ನೋದನ್ನು ತಾವು ಏನಾದ್ರು ಗಮನಿಸ್ತಾ ಇದ್ದೀರಾ? ಗಮನಿಸ್ತಾ ಇದ್ವಿ ಸರ್. ನಾ ಪ್ರತಿ ಸಲಾನು ಅವ್ರು ದಿನಾ ಮೀಟಿಂಗ್ ಅದಕ್ಕೆ ಇರ್ತಾರೆ. ಆಮೇಲೆ ದಿನಾ 1 ಗಂಟೆ ಸುಮಾರು ರೀ ಅವ್ರು ಅಡುಗೆ ಮಾಡಿದ್ದ ಬರ್ರಿ ಅಂತ ನಾವು ಇಲ್ಲಿ ಎಲ್ಲಾರು ಇದ್ರೆ ನಾವು ಅಂದ್ರೆ ಎಲ್ಲಾರು ಹೋದ್ರ ಇಲ್ರಿ. ನಾವು ಇರ್ತೀವಿ ಅವ್ರು ಊರಾಗ ಇದ್ದೀವಿ ಅವ್ರು ಟೀಚರ್ ದಿವಸ ಆಗಲಿ 2 ದಿವಸಕ್ಕೊಮ್ಮೆ ಪೋನ್ ಹಚ್ತಾರೆ ಹಂಗ ಟೀಚರ್ ನಮ್ಗೆ ಹಿಂಗ್ರಿ ಅನ್ನ ರೆಡಿ ಮಾಡಿವ್ರಿ, ನಾವು ಅಡುಗೆ ಮಾಡಿವ್ರಿ, ಬಾಣಂತಾರ ಬಂದಾರ ಊಟ ಮಾಡ್ತಾಯಿದ್ದೇವೆ ಸ್ವಲ್ಪ ಬಂದು ನೋಡುವ್ರಿ ಅಂತ ಹೇಳ್ತಾರೆ. ನಾವು ಆ ಟೈಮ್ದಾಗ ಹೋಗಿವ್ರಿ, ನಾವು ಟೇಸ್ಟ್ ಊಟನೂ ಮಾಡಿವ್ರಿ ಸ್ವಲ್ಪ ಸ್ವಲ್ಪ, ಮತ್ತೆ ನಾವು ರುಚಿ ಐತಿಲ್ಲ ನಾವು ಟೇಸ್ಟ್ ಮಾಡಿ ನೋಡಿ. ಬಾಣಂತಿ ಮಹಿಳೆಗೆ ಆಗಿರ್ಲಿ, ಸಣ್ಣ ಸಣ್ಣ ಮಕ್ಕಳಿಗಾಗಿರ್ಲಿ, ಶಾಲೆಗಳಲ್ಲಿ ಮತ್ತೆ ಅಂಗನವಾಡಿಗಳಲ್ಲಿ ಅಲ್ಲಿ ಅವರಿಗೆ ಆಕ್ಚುಲಿ ಆಹಾರ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ಅಂತ ಉದ್ದೇಶದಿಂದ ಮಾಡ್ತಾರೆ. ಮಧ್ಯದಲ್ಲಿ ಕೆಲವರು ಒಂದು ಕೆಟ್ಟ ದೃಶ್ಯಗಳನ್ನು ನಡೆಸ್ತಾರೆ, ಏನಿದೆ ಆಯಲ್ ಚೇಂಜ್ ಮಾಡಿಬಿಡೋದಲ್ಲಿ, ಆ ಒಳ್ಳೆ ಆಯಲ್ ಅನ್ನ ಅಂಗಡಿಗಳಿಗೆ ಸಪ್ಲೈ ಮಾಡಿಬಿಡೋದು, ಕೆಟ್ಟದನ್ನ ಎಲ್ಲ ಬಳಸೋದು, ಇಂಥವೆಲ್ಲ ಆಗ್ತಾ ಇದ್ರೆ ಕಾಯಿಲೆಗಳಿಗೆ ಮತ್ತೆ ಅಲ್ಲಿ ಗುರಿ ಆಗ್ತಾರೆ. ಅದನ್ನ ದೂರ ಮಾಡ್ಬೇಕಂದ್ರೆ ನಿಮ್ ಕರ್ತವ್ಯ ಇರುತ್ತೆ, ನಿಮ್ದೇ ಆಗಿರ್ಲಿ, ನಿಮ್ಮ ಸಿಬ್ಬಂದಿಗಳದಾಗಿರ್ಲಿ, ಅಥವಾ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಟೋಟಲಿ ನೀವು ಸೇರಿ 13 ಜನ ಇದ್ದೀರಾ, ಆ 13 ಜನದ ಜವಾಬ್ದಾರಿ ಆಗಿರುತ್ತೆ ಅಲ್ಲಿ ಅವಾಗ ಅವಾಗ ಹೋಗಿ ನೋಡೋದಂತ. ಈ ತರ ಸ್ವಚ್ಛತೆಯಿಂದ ನೋಡ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀವಿ ಸರ್. ತುಂಬಾ ಸಂತೋಷ ಆಯ್ತು. ಶಾಲೆಗಳು ತಮ್ಮ ಗ್ರಾಮದಲ್ಲಿ 2 ಹಳ್ಳಿಗಳನ್ನ ತಮಗೆ ಜವಾಬ್ದಾರಿ ಸಿಕ್ಕಿದೆ. 2 ಹಳ್ಳಿಗೂ ಎಷ್ಟು ಶಾಲೆಗಳನ್ನು ಇದಾವೆ? ಇಲ್ಲ ನೀವು ಬಂದ ಮೇಲೆ ಏನಾದ್ರು ಅದಕ್ಕೆ ಅಭಿವೃದ್ಧಿ ಮಾಡಿದೀರಾ, ಅಥವಾ ಹೊಸದ ಶಾಲೆಗಳನ್ನ ಏನಾದ್ರು ಕಟ್ಟಿಸ್ತಾ ಇದೀರಾ ಅಥವಾ ಕಟ್ಟಿಸಿದೀರಾ? ನಮ್ಮ ಪಂಚಾಯತಿ ಒಳಗಂದ್ರೆ 2 ಊರು ಬರ್ತಾವೆ ಸರ್. ಒಂದು ಬಸಿರೋಣಿ ಐತ್ರಿ, ಒಂದು ಗುರಾ ಐತ್ರಿ. ಗುರಾಗೊಳದಾಗ ಒಂದು ಕಿರಿಯ ಪ್ರಾಥಮಿಕ ಶಾಲೆ ಬೇರೆ ಐತ್ರಿ, ಒಂದು ಹಿರಿಯ ಪ್ರಾಥಮಿಕ ಶಾಲೆ ಅಂತ 2 ಸಾಲ ಇದಾವೆ ಗುರಾಗೊಳದಾಗ. ಬಸಿರೋಣಿ ಆಗಿರೋದು 1 ಸಾಲ ರೀ. ಮುಂದೆ ಅಲ್ಲಿ 3 ರೂಮ್ ಇದ್ದು ರೀ ಮೊದಲು ನಾವು ಬಂದಾಗ ಗುರಾಗೊಳದಾಗ 3 ರೂಮ್ ಇದ್ದದ್ದು. ಈಗ ಆಲ್ರೆಡಿ 11-12 ರೂಮ್ ಆಗ್ಯಾವ ಸರ್. 8ನೇ ತಮಟ ಶಾಲೆ ಆಯ್ತು ಮೊದಲು, 7ನೇ ತಮಟ ಇತ್ತು, ಈ 8ನೇ ತಮಟ ಶಾಲೆ ಆದ್ರೆ 8 ರೂಮ್ ಅದಾವ್ರ ಸಲ್ಲಿ. ಅಲ್ಲಿ ಕ್ರಿಯ ಪ್ರಾಥಮಿಕ ಶಾಲೆ ಒಳಗನ 4ನೇ ತಮಟ ಹುಡುಗರು ಅದಾವ ಸರ್. ಅಲ್ಲೇ ಒಂದು 2 ರೂಮ್ ಸಾಲ್ಟ್ ಅದಾವ ಸರ್. ನಮ್ಮ ಇವ್ರಿಗೆ ಹೇಳಿದ್ರಿ ಸರ್, ಹೇಳಿದ್ರು ಶಾಸಕರಿಗೆ, ಬಿ ಓ ಆಫೀಸ್ ಅವರಿಗೆ ಲೆಟರ್ ಕೊಟ್ಟು ಬಂದಿದ್ವಿ ರೀ. ಅವ್ರಿಗೆ ಈ ವರ್ಷದಾಗ ಹಾಕ್ಬಿಡ್ತೇವೆ ಅಂತ ಹೇಳಿದ್ರೆ ಅಲ್ಲಿ ಇನ್ನೊಂದು 2 ರೂಮ್ ಕಟ್ಟರೆ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ಸರ್. ಅಂದ್ರೆ ಅದನ್ನು ಅಭಿವೃದ್ಧಿ ಮಾಡಿ, ಅಲ್ಲಿ ನೀರಿನ ವ್ಯವಸ್ಥೆಗಳನ್ನು ಹೆಂಗ್ ಮಾಡಿದ್ದೀರಾ, ಅಲ್ಲಿ ವಿದ್ಯುತ್ ದೀಪದ ಬಗ್ಗೆ ಆಗಿರ್ಬಹುದು, ಅಲ್ಲಿ ಸ್ವಚ್ಛತೆ ಬಗ್ಗೆ ಆಗಿರ್ಬಹುದು, ಅಲ್ಲಿ ಆಟ ಆಡೋದ ಮೈದಾನಗಳನ್ನಾಗಿರ್ಬೋದು, ಯಾಕಂದ್ರೆ ಮಕ್ಕಳಿಗೆ ಬರೀ ಓದೋದು ಒಂದೇ ಅಲ್ಲ, ಎಲ್ಲ ವ್ಯವಸ್ಥೆಗಳನ್ನು ಇರಬೇಕು. ರಾಜ್ಯ ಸರ್ಕಾರ ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆದ್ಯತೆ ಕೊಡ್ತಾ ಇದೆ, ಪ್ರತಿ ಒಂದು ಊರಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಮಕ್ಕಳುಗಳನ್ನ ಎಜುಕೇಶನ್ ಬಹಳ ತರಬೇಕು ಅಂತ. ಇದ್ರ ವಿಚಾರತ್ವಾಗಿ ತಾವು ಅಲ್ಲಿ ಅವಾಗ ಹೋಗಿ ಚೆಕ್ ಮಾಡ್ತಾ ಇದೀರಾ ಸ್ವಚ್ಛತೆ ಬಗ್ಗೆ ಆಗಿರ್ಲಿ? ಸ್ವಚ್ಛತೆ ಬಗ್ಗೆ ಚೆಕ್ ಮಾಡ್ತಿರ್ತೇವೆ ಸರ್. ಮುಂದೆ ಶಾಲೆಗೆ ಗ್ರೌಂಡ್ ಮಾಡ್ಸೇವೆ ಸರ್. ನಾವು ಗುರಾಗೊಳ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆ ಒಳಗೆ ನಮ್ಮ ಉದ್ಯೋಗ ಖಾತ್ರಿ ಒಳಗೆ ಹಾಕೊಂಡು ಗ್ರೌಂಡ್ ಲೆವೆಲಿಂಗ್ ಮಾಡ್ಸೋದು ಮಾಡಿಸಿದ್ವಿ ರೀ. ಆಮೇಲೆ ನಮ್ಮ ಅವ್ರಿಗೆ ನೀರಿನ ಪೂರೈಕೆ ಅಂದ್ರೆ ನಮ್ದು ಇಲ್ಲಿ ಹಳ್ಳಿ ನೀರಿನ ಐತೆ ಸರ್. ಅವು ಪೈಪ್ಲೈನ್ ಹೋಗ್ಯಾವ, ಅದ ಪೈಪ್ಲೈನ್ ಆಗಿದ್ದ ಅವ್ರು ಟ್ಯಾಪ್ ಕೊಟ್ಟು ನಳ ಕೊಟ್ಟಿವೆ ಸರ್. ಅಲ್ಲಿ ದಿವಸ ಡೈಲಿ ನೀರು ಬಿಡ್ತಾರೆ ರೀ.
ಡೇಲ ಅವ್ರ ಮ್ಯಾಲ ನೀರು ಟ್ಯಾಂಕ್ ಅದಾವ್ರೆ, ನೀರು ತುಂಬ್ಕೊಂತಾರ, ಏನೇನು ಪ್ರಾಬ್ಲಮ್ ಇರ್ತಾರೆ, ನೀರು ಇರೋದು ಯಾವ ತೊಂದರೆ ಇಲ್ಲಿ. ಎರಡು ವಿಚಾರ ನಾನು ನಿಮ್ ಕಡೆ ನೋಡಿರೋದಂತ ಪ್ರಕಾರ ನಿಮಗೆ ನಾನು ಇದೇ ಸಂದರ್ಭದಲ್ಲಿ ಸಂದೇಶವನ್ನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ನೀವು ಇವತ್ತು ಜವಾಬ್ದಾರಿ ಆಗಿರೋದಂತ ಒಂದು ಪದವಿದಲ್ಲಿ ಇದ್ದೀರಾ, ಉಪಾಧ್ಯಕ್ಷರು, ಅಧ್ಯಕ್ಷರಾಗಿರ್ಲಿ ಉಪಾಧ್ಯಕ್ಷರಾಗಿರ್ಲಿ, ಒಂದು ತಂದೆ ತಾಯಿಯ ಇರ್ತಕ್ಕಂಥ ಸ್ಥಾನ ಅದು. ಯಾಕಂದ್ರೆ ಈ ಊರಿನ ಜನನೇ ಒಂದು ಆಸೆ ಮಾಡ್ಕೊಂಡಿರ್ತಕ್ಕಂಥ ನಿಮ್ಮ ಅವಧಿಯಲ್ಲಿ ಏನೋ ಒಂದು ಅಭಿವೃದ್ಧಿ ಆಗುತ್ತೇನೋ ಅಂತ. ಆದ್ರೂ ಕೆಲವೊಂದು ಬುದ್ಧಿ ಕಡಿಮೆ ಇರ್ತ ಅಂತ ಹೇಳೋದೊಂದು ತಪ್ಪಾಗತ್ತೆ, ಬಟ್ ಏನಂದ್ರೆ ನಾಲೆಜ್ ಕಡಿಮೆ ಇದೆ ಅಂತೇಳಿ ಹೇಳಕ್ಕೆ ಸಿದ್ಧವಾಗಿರ್ತೇನೆ ನಾನು. ಈ ಶೌಚಾಲಯಗಳನ್ನು ಕಟ್ಟಿಸ್ಕೊಟ್ರು ಕೂಡ ಬಳಸ್ತಾ ಇಲ್ಲ. ಕೆಲವು ಮಕ್ಕಳಿಗೆ ಶಾಲೆಗಳಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಅವ್ರ ಮಕ್ಕಳಿಗೆ ಶಾಲೆಗೆ ಕಳಿಸ್ತಾ ಇಲ್ಲ. ಇಂತ ಎರಡು ವಿಚಾರದಲ್ಲಿ ತಾವು ಏನಾದ್ರೂ ಸಂದೇಶ ನೀಡ್ತೀರಾ ನಮ್ಮ ವೀಕ್ಷಕರ ಮುಂದೆ? ಇಲ್ಲೆಲ್ಲ ವೀಕ್ಷಕರು ನಮಸ್ಕಾರ ಮಾಡಿ ಹೇಳೋದಂತಂದ್ರೆ, ಶೌಚಾಲಯ ಕಟ್ಟಗೊಳ್ಳಿಲ್ಲ ಯಾಕಂದ್ರೆ ನಮ್ಮ ಹೆಣ್ಣು ಮಕ್ಕಳನ್ನ ಮಣ್ಣಿ ಬಿಟ್ಟು ಹೊರಗೆ ಕಳಿಸೋದ್ರಿಂದ ಯಾವ್ಯಾವ ಅನಾಹುತ ಆಗೋದು ದಿನಾ ಪೇಪರ್ನಾಗ ನೋಡ್ತೀವ್ರಿ. ಆ ತರ ನಮ್ಮ ಊರಾಗ ನಮ್ಮ ಹೆಣ್ಣು ಮಕ್ಕಳಿಗೆ ನಮ್ಮ ಮನೆಯವರಿಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾರೆ, ನಿಮ್ಮ ಮನೆಯೊಳಗೆ ಶೌಚಾಲಯ ಕಟ್ಬೋರಿ, ನಿಮ್ಮ ಮನೆಯವರು ಸೇಫ್ಟಿ ಇಟ್ಕೋರಿ, ಮುಂದೆ ಮಕ್ಕಳ ಮರಿಗೆ ಸೊಳ್ಳೆ ಕುಂತು ಆ ಸೊಳ್ಳೆ ಬಂದು ಮಲೇರಿಯಾ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಸ್ವಚ್ಛತೆ ಬಗ್ಗೆ ಇನ್ನೊಂದು ದಯವಿಟ್ಟು ಕೈ ಕಳಕಳಿಯಿಂದ ಕೇಳ್ಕೊತಾನೆ. ಗುರಾಬಳ ಗ್ರಾಮಸ್ಥರು ಪ್ರತಿಯೊಬ್ಬರಿಗೂ ಮನ್ಯಾಗ ಶೌಚಾಲಯ ಕಟ್ಕೊಂಡು ಮನ್ಯಾಗ ಉಪಯೋಗ ಮಾಡ್ಕೊರಿ ಅಂತ ಹೇಳ್ಬೋದು. ಮತ್ತೆ ಇದು ಮಕ್ಕಳಿಗೆ ಶಾಲೆಗಳಿಗೂ ಕಳಿಸ್ತಾ ಇಲ್ಲ ಸುಮಾರು ಜನ ಇವತ್ತು ಕೂಡ ಒಂದು ಲೆವೆಲ್ಗೆ. ಅಂದ್ರೆ ಅವಾಗ ಬಹಳ ಜಾಸ್ತಿ ರೋಗ ಆಯ್ತು ಇದು. ಯಾಕಂದ್ರೆ ಬಾಲ ಕಾರ್ಮಿಕಗಳು, ಇವತ್ತು ಕಾರ್ಮಿಕಗಳು ಯಾರು ಇಲ್ಲ ಅಂತ ಗದ್ದೆ ಬಾಲ ಕೆಲ್ಸಕ್ಕಾಗಿರ್ಲಿ, ಮತ್ತೆ ಬೇರೆ ಕಡೆ ಎಲ್ಲರೂ ಅವ್ರ ಆರ್ಥಿಕ ಪರಿಸ್ಥಿತಿ ಪ್ರಾಬ್ಲಮ್ ಇದೆ, ತೊಂದರೆದಲ್ಲಿದೆ ಅಂತೇಳಿ ಶಾಲೆಗಳಿಗೆ ಮಕ್ಕಳಿಗೆ ಕಳಿಸಲ್ಲ, ಆ ಮಕ್ಕಳನ್ನ ಭವಿಷ್ಯವನ್ನು ಹಾಳು ಮಾಡ್ತಾರೆ. ಆ ಲೆವೆಲ್ಗೆ ಇಲ್ಲ ಇವತ್ತು ನಾವು ಸರ್ವೆ ಮಾಡಿದ ಪ್ರಕಾರ. ಆದ್ರೂ ಕೂಡ ಪೂರ್ತಿ ಇದಾಗಿರ್ಲಿಲ್ಲ, ಇದು ಸ್ವಚ್ಛತೆ ಆಗಲಿಲ್ಲ. ಆದ್ರೂ ಕೆಲವೊಂದು ಮಕ್ಕಳು ಇವತ್ತು ಕೂಡ ಶಾಲೆಗಳಿಗೆ ಹೋಗ್ತಾ ಇಲ್ಲ. ಇಂಥವ್ರಿಗೂ ಏನಾದ್ರೂ ಅವ್ರ ತಂದೆ ತಾಯಿಯವರಿಗೆ ಮನವಿ ನಿಮ್ಮಿಂದ ಹೇಳ್ತೇವೆ ಸರ್. ನಾವು ಹಂಗೆ ಏನಾಗುತ್ತೆ, ಕನ್ನಡ ಶಾಲೆ ಸರ್ ಹೇಳ್ತಾರೆ ಸರ್, ನಮ್ಮನ್ನು ಕರೆಸಿ ಒಂದು ಮಕ್ಕಳ ಗ್ರಾಮ ಸಭಾ ಅಂತ ಮನೆ ಮಾಡಿದ್ವಿ ಸರ್. ಆರು ತಿಂಗಳದಾಗೊಮ್ಮೆ, 3 ತಿಂಗಳ ಮಕ್ಕಳ ಗ್ರಾಮ ಸಭೆ ಇರಲಿ, ಶಾಲೆ ಮೀಟಿಂಗ್ ಇರಲಿ, ನಮ್ಮ ಮೆಂಬರ್ಗಳು ಕರೀತಾರೆ. ಹಿಂಗೆ ರೀ ಅಂತ ಹುಡುಗರು ಒಂದಿಷ್ಟು ನಮ್ಗೆ ಗೈರಾಜರಾಗ್ತಾರೆ, ನಾವು ಕರೆ ಕಳಿಸೋರು ಸಹಿತ ಅವ್ರ ಪಾಲಕರು ಕಳಿಸೋದಿಲ್ಲ ಅಂತಾರೆ. ಅವ್ರ ಪಾಲಕರು ನಾವು ಅವ್ರ ಪಾಲಕರಿಗೆ ಹೋಗಿ ಅವ್ರ ಮನೆಗೆ ಹೋಗಿ ತಿಳಿಸೇಳ್ತೀವಿ ಸರ್, ಹಿಂಗೆ ನಿಮ್ಮ ಹುಡುಗರನ್ನ ನೀವು ಕಲಿತಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಕಲಿಸ್ರಿ, ಅವ್ರು 2 ಅಕ್ಷರ ಕಲೀಲಿ ಅಂತೇಳಿ ಅವ್ರು ತಿಳಿಸಿ ಹೇಳಿಕೆ ಶಾಲೆಗೆ ಬರೋ ವ್ಯವಸ್ಥೆ ಮಾಡಿವ್ರಿ. ಅಷ್ಟು ಬರೀ ಅವ್ರು ಕಳಿಸಲೇ ಇಲ್ಲ ಅಂದ್ರೆ ನೀವು ನಮ್ಮ ಸನಿಗೆ ಬರಬೇಡ, ನಾವು ನಿಮ್ಮ ಸನಿಗೆ ಬರಬೇಡ ಅಂತ ತಂದು ಹಿಡಿದಿರ್ತೀವಿ ನಾವು. ಅಂದ್ರೆ ಯಾಕಂದ್ರೆ ಅದ್ರ ಕೆಟ್ಟದ್ದು ಹೇಳೋದಿಲ್ಲ, ನಾವು ನಮ್ಮ ಪಂಚಾಯತಿಗೆ ನಿಮ್ಮಿಂದ ನಾವು ಅವನಿಗೆ ಅನುಕೂಲ ಮಾಡ್ಕೊಡಂಗಿಲ್ಲ. ನೀವು ಮಕ್ಕಳ ಶಾಲೆಗೆ ಕಲಿಸ್ರಿ, ಶೌಚಾಲಯ ಕಟ್ಟಬೋರಿ, ನೀವು ಚಲೋ ಆಗ್ರಿ, ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಮ್ಮ ಕೇಳಿ ಕೇಳ್ಬೇಡಪ್ಪ ಅಂತ ಹಿಂಗೆ ಹೇಳಿ ಕೆಲವೊಂದು ಸಂದರ್ಭ ಮಾಡಿದ್ರೆ ಅವ್ರು ಕಳಿಸ್ತಾರೆ ಸರಿಯಾಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಮಾತಿಗೆ, ಒಂದು ಮಗು ಕೆಟ್ಟೋಗ್ತಾ ಇದ್ದಾನೆ ಅಂತಂದ್ರೆ ಅಪ್ಪ ಅಮ್ಮ ಅಲ್ಲಿ ಇರ್ಲಿ ಅಪ್ಪ ಆಗಿರ್ಲಿ ಅವ್ರಿಗೆ ಹೊಡಿತಾರೆ ಅಂತಂದ್ರೆ ಅವನಿಗೆ ಒಳ್ಳೆದಕ್ಕೋಸ್ಕರ ಹೊಡೆಯೋದು ವಸ್ತು ಕೆಟ್ಟದಿಕ್ಕಲ್ಲ. ಇವತ್ತು ತಾವು ಕೂಡ ಕಠಿಣವಾಗಿ ಒಂದು ಕೆಲವೊಂದು ಪಾಯಿಂಟ್ ಗಳನ್ನ ತಂದೆ ಅವ್ರ ಮುಂದೆ ಹೆದರ್ಸ್ತಾ ಇರೋದಂತ ವಿಚಾರ ಅವ್ರಿಗೆ ಹಾಳು ಮಾಡೋದಿಕ್ಕಲ್ಲ, ಚೆನ್ನಾಗಾಗ್ಲಿ ಅಂತ ಹೇಳಿ ಈ ತರ ಒಂದು ಹೆದರ್ಕೊಂಡಿದೆ ಆದ್ರೂ ಅವ್ರು ಸರಿಯಾಗ್ಲಿ ಅಂತ ಉದ್ದೇಶ. ಅದೇ ತರ ಒಂದು ತಂದೆ ತಾಯಿ ಸ್ಥಾನ ಅಂತ ಹೇಳಿ ನಿಮ್ಗೆ ಕೊಟ್ಟಿದ್ದೀವಿ ಅಂತಂದ್ರೆ ಆ ಸ್ಥಾನದಲ್ಲಿ ಜವಾಬ್ದಾರಿಯಾಗಿ ತಾವು ಮಾಡದಂತ ಒಳ್ಳೆ ಕೆಲಸ ಮಾಡ್ತಾ ಇದೀರಾ, ನಮ್ಮಿಂದನೂ ತಮಗೂ ಒಂದು ಸಲಾಮನ್ನು ಮಾಡ್ತೀವಿ. ಈ ತರ ಎಲ್ಲ ವಿಚಾರಧಾರೆಗಳನ್ನು ತಾವು ತಗೊಂಡ್ ಬರ್ತಾ ಇದೀರಿ ಅಂದ್ರೆ ನಮ್ಮ ಕಡೆಯಿಂದ ನಿಮಗೆ ಒಂದು ಸಲಾಮ್ ಮಾಡುತ್ತಾ ಕೆಲವೊಂದು ವಿಚಾರಗಳನ್ನು ತಮಗೆ ಮಾತಾಡ್ತಾ ಇದ್ದೀನಿ. ಬಹಳ ಆಶ್ಚರ್ಯ ಮತ್ತೆ ಸಂತೋಷದ ವಿಚಾರ. ನಿಮ್ಮ ಹತ್ರ ಬರಬೇಕಾದ್ರೆ ನಾವು ಅಡ್ರೆಸ್ಗಳನ್ನು ಕೇಳಕ್ಕೆ ಒಂದು 10-15 ನಿಮಿಷ ನಾವು ಸುತ್ತಾಡ್ತಾ ಇದೀವಿ. ಆದ್ರೂ ಕೆಲವೊಂದು ಸರ್ವೆಗಳನ್ನ ಮಾಡಕ್ ಅಂತ ಹೇಳ್ಬಿಟ್ಟು ನಿಮ್ಗೆ ಜೊತೆಗೆ ಸರ್ವೆನು ಮಾಡ್ತಾ ಬಂದ್ವಿ. ಇಲ್ಲಿ ಯಾರಿಗೂ ನಿಮ್ ಬಗ್ಗೆ ಸಂಪೂರ್ಣವಾಗಿ ವಿಳಾಸದ ಬಗ್ಗೆ ಆಗಿರ್ಲಿ, ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಆಗಿರ್ಲಿ ನಾವು ಕೇಳ್ತಾ ಇದ್ರೆ ನಮಗೆ ಒಂದು ಬಹಳ ಅದ್ಭುತವಾದ ಒಂದು ವಿಷಯ ಮುಂದೆ ಬಂದಿದೆ. ಆ ವಿಚಾರಗಳನ್ನ ನಾವು ಈಗ ನಮ್ಮ ವೀಕ್ಷಕರಿಗೆ ಹಂಚ್ಕೋಬೇಕಂತ ಇದ್ದೀನಿ. ತಮ್ಮ ವಿಚಾರಗಳನ್ನ ಕೇಳಿದಾಗ ಇಲ್ಲಿ ಜನ ಹೇಳಿದ್ರು, ಇಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗಿದ್ರೆ ನಿಜವಾಗ್ಲೂ ನಮಗೆ ಬಹಳ ಸಂತೋಷ, ಅವ್ರ ಮನೆ ಬಾಗಿಲಿಗೆ ಹೋಗಿದ ಕೂಡಲೇ ಯಾವ್ದಕ್ಕೂ ಅವರು ಈ ಕೆಲಸ ಆಗಲ್ಲ ಆ ಕೆಲಸ ಆಗಲ್ಲ ಅಂತ ಕಳಿಸಲ್ಲ, ಅವರು ಎಲ್ಲಾ ಕೆಲಸಗಳನ್ನ ಅವ್ರ ಕೈಯಲ್ಲಿ ಆಗ್ಲಿ ಆಗದೆ ಇರ್ಲಿ ಸುಮಾರು ಸಹಾಯಗಳನ್ನು ನಮಗೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಕೆಲವರು ಮಾತ್ರ ಒಂದು ದುಃಖದಿಂದ ಒಂದು ಕಣ್ಣಲ್ಲಿ ನೀರು ಕೂಡ ಹಾಕಿ ಮಾತಾಡಿದ್ದಾರೆ. ಯಾಕಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಯಾರೇ ಬಂದ್ರು ಕೂಡ ಖಾಲಿ ಕೈ ಕಳಿಸ್ಲಿಂದ ಕಳಿಸಿದ್ದಾರೆ ಅವರು, ಹಂಗೆ ನನಗೆ ಇದು ಮಾಡಿ ಕಳಿಸಿದ್ದಾರೆ ನಮಗೆಲ್ಲ ಅಂತ ಹೇಳ್ಬಿಟ್ಟು ಒಂದು ಸಂತೋಷದಿಂದ ಅವ್ರ ಕಣ್ಣಲ್ಲಿ ನೀರು ತೆಗೆದು ಅವ್ರನ್ನ ಮುಂದೆ ಮಾತಾಡಿದ್ರು. ಇದು ಎಲ್ಲಿವರೆಗೆ ಸತ್ಯಾಂಶ ಇದೆ ಅಂತ ತಮ್ಮ ಬಾಯಿಂದ ಬರಬೇಕು ಅಂತ, ಯಾಕೆ ಜನ ಇಷ್ಟೆಲ್ಲ ಮೆಚ್ಕೊಂಡಿದ್ದಾರೆ ನಿಮಗೆ, ಯಾವ ರೀತಿಯಿಂದ ಈ ತರ ಮೆಚ್ಕೊಂಡಿರೋದಂತ ಕಾರಣ ಏನಾಗಿರತ್ತೆ ಅಂತ ತಮ್ಮ ಬಾಯಿಂದಾನೇ ನಮ್ಮ ವೀಕ್ಷಕರು. ಏನ್ ಕಾರಣ ಏನಾಗಿ ಅವ್ರ ಆಶೀರ್ವಾದದಿಂದ ನಾವು ಒಂದು ಮುಂದೆ ಬಂದ ಸರ್, ನಾನೊಬ್ಬ ಸಾಮಾನ್ಯ ಮನುಷ್ಯ ರೀ, ನಾನು ನಿಲ್ಲಕ್ಕೆ ಸಂದ ನಿಂದರಿಸಿ ನನ್ನ ಗುಣ ನೋಡ್ಕೊಂಡು ಅವ್ರು ಚಲೋ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡು ನಾನು ಆರಿಸ್ತಿದ್ದ ರೀ. ಆರಿಸ್ತಿದ್ದ ಅಂದ್ರೆ ಅವ್ರ ಕಷ್ಟದಾಗ ನಾವು ಮತ್ತೆ ಅವ್ರಿಗೆ ಹೆಲ್ಪ್ ಮಾಡಿದ್ರೆ ನಮ್ಮ ಜೀವನ ಸಮಾಜ ಸೇವೆ ಅನ್ನೋದು ಎದಕ್ರಿ, ಇದನ್ನ ಹಂಗ ಮಾಡಿದ್ರೆ ಅವ್ರಿಗೆ ಒಂದು ಅನುಕೂಲ ಆಗತ್ತೆ, ಮುಂದೆ ಅವ್ರು ಏನಾದ್ರು ಸಮಸ್ಯೆ ಇದ್ರು ಸಹಿತ ನನಗೆ ನೀಗದ ಇದ್ರು ಸಹಿತ ನಾ ಮುಂದೆ ಸಹಕಾರ ಅಂತ ನಮ್ಮ ಸಹಕಾರ ಅದಾರ್ರಿ, ನನಗೆ ಏನ ಬೇಕಂದ್ರು ಸಹಿತ ಅವ್ರದಾರ್ರಿ, ಅವ್ರ ನಮ್ಮ ಗುರುನು ಹೋದ್ರಿ,
ಗಾಡ್ ಫಾದರ್ ನೋಡ್ರಿ ಎಲ್ಲಾ ಊರ ನೋಡ್ರಿ ಟೋಟಲ್ ಸೌದತ್ತಿ ಯಾರಿಗೂ ಖಾಲಿ ಕೈ ಕಳ್ಸಲ್ಲ ಬಂದವರಿಗೆ ಸಂಪೂರ್ಣವಾಗಿ ತಮ್ಮ ನನ್ನ ಕಡೆ ನನ್ನ ಕಡೆ ನೀಗದ ನಮ್ಮ ಸಾವುಕಾರ ಕಡೆ ಹೋಗಿ ಅವ್ರ ಕಡೆದ ಸಹಾಯ ಮಾಡಿಸ್ಕೊಳ್ ಒಟ್ಟು ಅವ್ರ ಕೆಲಸ ಏನಾದ್ರು ಮುಗಿಸೋ ಮಟ್ಟ ನಾನು ಸಮಾಧಾನ ಪಡಂಗಿಲ್ರಿ ಅವ್ರು ಬಾಳೆ ಕರೆದಿದ್ರು ಮರ್ಯಾದ್ರೆ ನಾನ ಕರ್ಕೊಂಡು ಹೋಗಿ ಕೆಲಸ ಮಾಡ್ಕೊಂಡು ಸತ್ಯ ಇದೆ ಹಂಗಾದ್ರೆ ಜನ ಹೇಳದ್ರಲ್ಲಿ ಏನಂತ ಅಪೇಕ್ಷೆ ಇದ್ದು ತಪ್ಪು ಏನಿಲ್ಲ ತುಂಬಾ ಸಂತೋಷ ಆಯ್ತು ಸುಮಾರು ವಿವರಗಳು ಸುಮಾರು ವಿಚಾರಗಳನ್ನು ಮಾತಾಡೋಣ ಅನ್ನಿಸ್ತಾ ಇತ್ತು ಸಮಯ ಬಹಳ ಕಡಿಮೆ ಇರೋದ್ರಿಂದ ಕೊನೆಯಾಗಿ ನಾನು ಒಂದು ಪ್ರಶ್ನೆ ಕೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಸೋಷಿಯಲ್ ಮೀಡಿಯಾ ದವರು ಇವತ್ತು ಈ ಒಂದು ವೆಬ್ಸೈಟ್ ಮುಖಾಂತರ ಮತ್ತೆ ಒಂದು ನ್ಯಾಷನಲ್ ಪಾಲಿಟಿಕ್ಸ್ ಆ್ಯಪ್ ಮುಖಾಂತರ ಪ್ರತಿಯೊಂದು ಮೊಬೈಲ್ಗಳಲ್ಲೂ ಆ್ಯಪ್ಗಳನ್ನು ನಮ್ಮಲ್ಲಿ ಇದು ಸಿಗ್ತಾ ಇದೆ. ಒಂದು ರಾಜಕಾರಣಿಗಳು ಸಮಾಜ ಸೇವೆಗಳನ್ನು ಮಾಡ್ತಾ ಇರೋದಂತಹ ವ್ಯಕ್ತಿಗಳು ಒಂದು ಮನೆಗಳನ್ನ ಕೆಲಸ ಕಾರ್ಯಗಳನ್ನು ನೋಡ್ತಾ ಇರೋದು ಅಲ್ಲದೆ ಅವ್ರ ವಂಶ ನಡೆಸ್ತಾ ಇರೋದು ಅಲ್ಲದೆ ಮತ್ತೆ ಅವ್ರ ಫ್ಯಾಮಿಲಿಗೆ ನೋಡ್ಕೊಳ್ತಾ ಇರೋದು ಅಲ್ಲದೆ ಗದ್ದೆ ಹೊಲ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ತಾ ಇರೋದು ಅಲ್ಲದೆ ಸಮಾಜ ಸೇವೆಗೆ ಒಂದು ಸಮಯ ತೆಗೆದು ಅವ್ರ ಈ ಕಡೆ ಹೋಗ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ಒಂದು ಸಲಾಮ್ ಅಂತ ಹೇಳ್ಬಿಟ್ಟು ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ನವರು ಸಂಪೂರ್ಣ ವಿವರಗಳು ವಿಚಾರಗಳನ್ನ ಒಂದೇ ಒಂದು ಪ್ಲಾಟ್ಫಾರ್ಮಲ್ಲಿ ಬರಬೇಕಂತ ಉದ್ದೇಶದಿಂದ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಅಂತ ಹೇಳ್ಬಿಟ್ಟು ಒಂದು ವೆಬ್ಸೈಟ್ ಮುಖಾಂತರ ತಮ್ಮ ಎಲ್ಲಾ ರಾಜಕಾರಣಿಗಳ ಎಲ್ಲಾ ಸಮಾಜ ಸೇವೆಗಳಿಗೆ ಕಿರಿಯ ಎಮ್ ಎಲ್ ಎ ಆಗಿರ್ಬೋದು ಇದು ಕಿರಿಯ ರಾಜಕಾರಣಿಗಳನ್ನಾಗಿರ್ಬೋದು ಹಿರಿಯ ರಾಜಕಾರಣಿಗಳನ್ನಾಗಿರ್ಬೋದು ಕಿರಿಯ ಇರತಕ್ಕಂಥ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಯಿಂದ ಹಿಡಿದು ಕೌನ್ಸಿಲರ್ ಕಾರ್ಪೊರೇಟರ್ ಎಮ್ ಎಲ್ ಎ ಎಮ್ ಎಲ್ ಸಿ ಅಪ್ ಟು ಮಿನಿಸ್ಟರ್ ವರೆಗೂ ಸೋತಿರೋರು ಗೆದ್ದಿರೋರು ಮಾಜಿ ಇರತಕ್ಕಂಥವ್ರು ಹಾಲಿ ಇರತಕ್ಕಂಥವ್ರು ಮತ್ತೆ ಮುಂದೆ ನಿಂತ್ಕೋಬೇಕಾಗಿರೋದಂಥ ಆಕಾಂಕ್ಷಿಗಳದ್ದು ಸಂಪೂರ್ಣ ವಿವರಗಳನ್ನ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಯಾವುದು ಭೇದ ಇಲ್ಲದೆ ಯಾವುದು ಪಕ್ಷದ ಭೇದ ಇಲ್ಲ ಯಾವುದು ಕ್ಯಾಸ್ಟಿಸಮ್ ಇಲ್ಲದೆ ನಾವು ಒಂದ್ ಕಡೆ ಮಾಡ್ತಾ ಬಂದಿದೀವಿ ಆಲ್ ಓವರ್ ಕರ್ನಾಟಕ ಇವತ್ತು ಕವರ್ ಮಾಡಿ ಬಂದಿದ್ದೀವಿ. ಇದೇ ವಿಚಾರಧಾರೆಗಳನ್ನು ತಗೊಂಡು ತಮ್ಮ ಹತ್ರ ಮಧ್ಯಾಹ್ನ ನಾವು ಬಂದು ಸಂಪೂರ್ಣ ವಿವರಗಳನ್ನು ವಿಚಾರಗಳನ್ನು ತೋರಿಸಿದ್ವಿ ತಿಳಿಸಿದ್ವಿ. ತಾವು ಕೂಡ ಸಂಪೂರ್ಣವಾಗಿ ವಿಚಾರಗಳನ್ನು ತಿಳ್ಕೊಂಡಿದ್ ನಂತರ ತಮ್ಮ ಸಂತೋಷದಿಂದ ತಮ್ಮ ಅಮೂಲ್ಯವಾದ ಸಮಯವನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೊಂಡು ಮಾತಾಡ್ತಾ ಇದ್ದೀರಾ. ನಿಮಗೆ ಹೆಂಗ ಅನಿಸ್ತಾ ಇದೆ ನಾವು ಈ ತರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದ್ರಿಂದ ನಮ್ಮ ವೀಕ್ಷಕರು ಮುಂದೆ ನೀವು ಪೊಲಿಟಿಕಲ್ ಸೈನ್ಸ್ ಮೀಡಿಯಾ ಅವರಿಂದ ಈ ಕೆಲಸ ಮಾಡಕತ್ತ ನನಗ್ ನಾನ ಏನ್ ಮಾಡಿ ಅನ್ನೋದು ನನಗೆ ಗೊತ್ತಿದ್ರಿ. ಪೆಲ್ಲ ಈಗ ನೀವು ಹೇಳಿದ ಮೇಲೆ ನನಗೆ ಗೊತ್ತ್ರಿ, ನೀವು ಕೇಳಕೈತಿರ ಅಂತ ನಾನು ಕಂಪೌಂಡ್ ಮಾಡಿದೀವ್ರಿ, ಅದನ್ನ ಎನರ್ಜಿ ಮಾಡಿದೀವ್ರಿ, ಆ ಸಂಸ್ಕಾರ ತಂದೀವಿ, ಆಮೇಲೆ ಜನ ಹೆಂಗಂತಾರ ಅನ್ನೋದನ್ನ ನಂದು ನನಗೆ ಗೊತ್ತಿದ್ದಿಲ್ಲ ಅಂತಂದ್ರಾಗ ಇದನ್ನ ಇದರಿಂದ ನಾವು ಮೀಡಿಯಾದಾಗ ಕೊಟ್ಟಿವಿ ಅಂದ್ರೆ ಒಂದು ಮೀಡಿಯಾದಾಗ ಯಾರಾದ್ರೂ ಫೇಸ್ಬುಕ್ ಒಳಗೆ ನೋಡಿರ್ಲಿ ಎಲ್ಲಾರು ನೋಡಿದ್ರೆ ಅಂದ್ರೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಸರ್ಕ್ಯುಲೇಟ್ ಆಗುತ್ತೆ, ಸರ್ಕ್ಯುಲೇಟ್ ಆಗುತ್ತೆ ಎಲ್ಲಾರು ನೋಡಿದ್ರೆ ನಾವು ಕೆಲಸ ಮಾಡಿದ್ರೆ ಪ್ರತಿಯೊಬ್ಬರು ಜನಕ್ಕೂ ಮೂಡ್ತತ್ರಿ. ಹೌದು ಮೂಡ್ತಂದ್ರೆ ಇವ್ರು ಕೆಲಸ ಮಾಡಿದ್ರಪ್ಪ ಅನ್ನೋಕ ಅಗದಿ ಫ್ರಾಂಪ್ ಇದ್ದವ್ರಿಗೆ ಕೆಲಸ ಮಾಡಿದವ್ರಿಗೆ ನಿಮ್ ಮಾಡೋದು ಕೆಲಸ ಅಗದಿ ಓಕೆ ಸರ್. ಅದು ಒಂದೇ ಅಲ್ಲ, ತಾವು ಹಿರಿಯ ನಾಯಕರಿಗಳಿಗೂ ಏನಾದ್ರೂ ವಿಚಾರಧಾರೆಗಳಲ್ಲಿ ತಿಳ್ಕೋಬೇಕು ಇಲ್ಲ ಸಾಮಾನ್ಯ ಜನ ನಿಮಗೂ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನುಕೂಲತೆ ಮಾಡಿ. ಹೌದು ಸರ್, ಪ್ರತಿಯೊಂದು ಭಾಷೆಗಳಲ್ಲೂ ಕೂಡ, ಯಾಕಂದ್ರೆ ಇಲ್ಲಿ ಇಂಡಿಯಾದಲ್ಲಿ ಹಲವಾರು ಭಾಷೆಗಳನ್ನ ಮಾತಾಡ್ತಾ ಇರೋದು. ಎರಡು ರಾಜ್ಯ ಯಾವ ತರ ಇದೆ ಅಂದ್ರೆ ಮಿಕ್ಸೆಡ್ ಭಾಷೆಯಲ್ಲಿ ಮಾತಾಡ್ತಾ ಇರೋದಂತ, ಒಂದು ಮಹಾರಾಷ್ಟ್ರ, ಸೆಕೆಂಡ್ ಒನ್ ಕರ್ನಾಟಕ. ಇಲ್ಲಿ ನಮ್ಮ ರಾಜ್ಯದಲ್ಲೇ ಎಲ್ಲಾ ಭಾಷೆಗಳನ್ನು ಪ್ರಪಂಚದಲ್ಲಿ ಎಷ್ಟು ಭಾಷೆ ಇದಾವೆ ಆಲ್ಮೋಸ್ಟ್ ಆಲ್ ಎಲ್ಲಾ ಭಾಷೆಗಳನ್ನು ಇಲ್ಲೂ ಮಾತಾಡ್ತಾರೆ. ಬರೀ ನಮ್ಮ ರಾಜ್ಯದ ದೇಶದ ಭಾಷೆ ಅಲ್ಲ, ಅದರ್ ಕಂಟ್ರೀಸ್ ಲ್ಯಾಂಗ್ವೇಜ್ ಕೂಡ ನಮ್ಮಲ್ಲಿ ಇಲ್ಲಿ ಬಳಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ತಮ್ಮ ಸಂಪೂರ್ಣ ವಿವರಗಳು ವಿಚಾರಗಳನ್ನು ನಾವು ಅವ್ರವ್ರ ಭಾಷೆಗೆ ತಕ್ಕಂತ ಇಡೀ ಪ್ರಪಂಚದಲ್ಲಿ ನಾವು ರಿಲೇ ಕೊಡ್ತಾ ಬಂದಿದೀವಿ ಯೂಟ್ಯೂಬ್ ಮುಖಾಂತರ ಮತ್ತೆ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ತಮ್ಮ ದಾಖಲೆಗಳ ಜೊತೆಗೆ ಎಲ್ಲಾ ವಿಚಾರಗಳನ್ನು ತೋರಿಸ್ತಾ ಬರ್ತಾ ಇದೀವಿ. ನೇರ ಸಂಪರ್ಕಗಳನ್ನ ಇರಬೇಕು ಅಂತ ನಮ್ಮ ಮೇನ್ ಮೂಲ ಉದ್ದೇಶ. ಒಂದು ಗ್ರಾಮೀಣ ಪ್ರದೇಶದ ಸಚಿವರೇ ಆಗಿರ್ಬೋದು, ಒಂದು ಯಾವ್ದಾದ್ರು ಪಂಚಾಯತ್ ರಾಜ್ಯ ಇರತಕ್ಕಂಥ ಸಚಿವರಾಗಿರ್ಬೋದು, ಇಲ್ಲ ಯಾವುದೇ ಒಂದು ಪದವಿದಲ್ಲಿ ಇರತಕ್ಕಂಥ ವ್ಯಕ್ತಿಗಳು ಸಾಮಾನ್ಯ ವ್ಯಕ್ತಿದಿಂದ ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ ಕೌನ್ಸಿಲರ್ ಅವರು ಕೂಡ ನೇರ ಸಂಪರ್ಕಗಳನ್ನು ಮಾಡ್ಕೊಂಡು ತಮ್ಮ ತಮ್ಮ ತೊಂದರೆಗಳನ್ನು ದೂರ ಮಾಡ್ಕೋಬೇಕಂತ ಒಂದು ಮೂಲ ಉದ್ದೇಶದಿಂದ ನಾವು ಮಾಡ್ತಾ ಬಂದಿದ್ವಿ. ನಿಮಗೆ ಹೆಂಗ ಅನಿಸ್ತಾ ಇದೆ ನಾವು ಮಾಡ್ತಾ ಇರೋದ್ರಿಂದ? ನೀವು ಮಾಡ್ತಾ ಇರೋದು ಬೇರೆ ಚಲೋ ಅನಿಸ್ತಾರೆ ನಮಗೆ, ಯಾಕಂದ್ರೆ ಇದರಿಂದ ನಮ್ಗೆ ಈಗ ನನಗೆ ಬಹಳ ಮೊದಲು ನೀವು ಬಂದಾಗ ನೀವು ಏನ್ ಹೇಳ್ತಾರೋ ಅನ್ನೋ ಗೊತ್ತಾಗ್ತಿಲ್ಲ ನನಗೆ. ಯಾಕಂದ್ರೆ ನಾವು ಹಳ್ಳಿವರೆಗೆ ನಾ ಡಿಗ್ರಿ ಕಲ್ತಿರೋ ಸಹಿತ ಹಳ್ಳಿವರ್ಗದಿಂದ ಈ ಮೀಡಿಯಾದ ಬಗ್ಗೆ ನಮ್ಗೆ ಇನ್ನಾರು ನಾಲೆಜ್ ಕಡಿಮೆ ರೀ. ಇದು ನಾವು ಕರೆಯನ್ನು ಹೇಳ್ಬೇಕು, ಹೌದು ನಾಲೆಜ್ ಕಡಿಮೆ ರೀ. ನಾವು ಸುಮ್ಮನೆ ನೀವು ಹಿಂಗೆ ಮಾಡತಿರೋದ್ರಿಂದ ನಾವು ಇದ್ರಾಗ ಕೊಟ್ಟಿದ್ವಿ ಅಂದ್ರೆ ಪ್ರತಿಯೊಂದು ವಿಚಾರನೂ ಗೊತ್ತಾಗತ್ತೀರಿ ನಮಗೆ. ಯಾಕಂದ್ರೆ ಈಗ ನಮ್ಮ ಸಾವುಕಾರ ಬಗ್ಗೆ ಆಗಲಿ ಇನ್ನೊಂದು ಸಾವುಕಾರ ಬಗ್ಗೆ ಆಗಲಿ ಯಾರ್ದಾರ ಬಗ್ಗೆ ನಮ್ಗೆ ತಿಳ್ಕೊಳಕ ಅವ್ರು ಇವರಾಗ ಈಗ ಬೇರೆ ಗ್ರಾಮ ಪಂಚಾಯತಿ ಒಬ್ಬ ಅಧ್ಯಕ್ಷ ರೀ, ತಮ್ಮ ಊರಾಗ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅವ್ನು ಯಾವ ಮಾನದಂಡ ಉಪಯೋಗ ಮಾಡಿದ, ಅವ್ನು ಯಾವ ಥರ ಟೆಕ್ನಿಕ್ಲೇ ಯೂಸ್ ಮಾಡಿ ಅವ್ರ ಊರಾಗ ಅಭಿವೃದ್ಧಿ ಮಾಡಿದ ಅಂಥದ್ದನ್ನು ನಾವು ಈ ಮೀಡಿಯಾದಿಂದ ನಾವು ನೋಡ್ಕೊಂಡು ನಾವು ಅದೇ ರೀತಿ ಅಳವಡಿಸ್ಕೊಳಕ್ ಒಂದು ನಮ್ಗೆ ಒಂದು ಗ್ರಾಮದಲ್ಲಿ ಏನ್ ಅಭಿವೃದ್ಧಿ ಆಗಿದೆ ಅದು ನಮ್ ಗ್ರಾಮದಲ್ಲಿ ಯಾಕೆ, ಉದಾಹರಣೆಗೆ ನಾವು ಶೌಚಾಲಯ ನಮ್ಮ ಊರಾಗ ಯಾಕಾಗಿಲ್ಲ, ಅವ್ರು ಏನ್ ಮಾಡಿಕೆ ಮಾಡಕತ್ರು ಅದನ್ನ ನೋಡ್ಕೊಂಡ್ ನಾವು ಆ ತರ ನೋಡ್ಕೊಂಡು ನಮ್ಮ ಆಡ ಕೇಳ್ಕೊಂಡು ಅವ್ರು ಮಾಡ್ಬೋದು ಯಾವ ಮೂಲಗಳನ್ನ ಯಾವ ತರ ಉಪಯೋಗ ಮಾಡ್ಕೊಂಡು ಯಾವ ತರ ಕೆಲಸ ಮಾಡ್ಬೇಕು ಅನ್ನೋದನ್ನ ಎಲ್ಲಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ ಅವ್ರವ್ರ ಪ್ರತ್ಯೇಕ ಅವ್ರು ಒಂದ್ ಅವ್ರವ್ರ ನಾಲೆಜ್ ತಕ್ಕಂಗ ಅವ್ರು ಸಣ್ಣ ಅದಕ್ಕೆ ಅವ್ರು ಯಾವ ತರ ಮಾಡ್ಯಾರ ಅನ್ನೋದನ್ನ ನಾವು ಅದನ್ನ ಅಳವಡಿಸ್ಕೊಂಡ್ಕ್ಯಾರ. ನಾವು ಈ ಮೆಂಬರ್ ಆದಿಂದ್ರಿ, ಉದಾಹರಣೆಗೆ ಈಗ ಸಹಕಾರ ಆಫೀಸ್ಗಾರ ಆಗಲಿ ತಾಲೂಕ್ ಪಂಚಾಯತಿಗಾರ ಜಿಲ್ಲಾ ಪಂಚಾಯತಿಗಾರ ನಮ್ ಕೆಲಸ ಇರ್ಲಿ ಇರದೇ ಇದ್ರು ಸಹಿತ ಹೋಗಿ ಆಫೀಸ್ಗೆ ಹೋಗಿ ಸ್ವಲ್ಪ
ಅವರ ನಮ್ಮ ಒಡನಾಟ ಇತ್ತಂದ್ರೆ ಇಂತಿಂಥ ಯೋಜನೆಗಳು ಬಂದಾವಂತ ಅಲ್ಲಿ ಇಂಜಿನಿಯರ್ಗಳು ಆಗಲಿ ಯಾರ ನಮಗೆ ಹೇಳ್ತಾರೆ, ಅವನ್ನ ನಾವು ತಲೆ ಇಟ್ಕೊಂಡು ಬಂದು ನಮಗೆ ಅದ್ರಾಗ ಅಳವಡಿಕೆ ಹೋಗುವಂತ ನಮ್ಮ ಊರಿಗೆ ಏನು ಕೆಲಸ ಬೇಕಲ್ಲ ಅಂತವನ್ನ ನಾವು ಹೋಗಿ ಕೇಳ್ಬೋದು. ಸತ್ಯಾಂಶದಿಂದ ನಮ್ಗಿಂತ ನಮ್ಮ ಊರಿಗೆ ಉಪಯೋಗ ಮಾಡ್ಕೊಳಕಂತ ಅಂದ್ಕೊಂಡು ನಾವು ಮಾಡ್ರೆ ಹೋಗಿ ನಮ್ಗೆ ಬೇಕ್ರಿ ಅಂತ ಅದು ಸತ್ಯ ಬಂದ್ ಕೇಳಕ್ ಬರತ್ತರಿ. ನಮ್ಗೆ ಏನು ನಾಲೆಜ್ ಗೊತ್ತಿರಲಿಲ್ಲ ಅಂದ್ರೆ ಹೋಗಿ ಕೇಳಕ್ ಆಗಂಗಿಲ್ಲ, ಇದರಿಂದ ಪೂರ್ಣ ನಾಲೆಜ್ ಸಿಗತ್ತೆ. ನಾವು ಮತ್ತೆ ಹೊಸ ಹೊಸ ಕೆಲಸ ತರಕ ಹೊಸ ಹೊಸ ಮಾಡ್ತಾ ಇರೋರಿಗೆ ಕೆಲಸ ಕಾರ್ಯಗಳನ್ನ ಸೇವೆಗಳನ್ನ ಮಾಡ್ತಾ ಇರೋರಿಗೆ ಎಲ್ಲೋ ಒಂದ್ ಕಡೆ ಹೆಮ್ಮೆ ಹಾಕತ್ರಿ. ಅದ್ರ ನಮ್ಗೆ ನಾವು ಮಾಡಿರೋದಂತ ಇಷ್ಟು ಕೆಲಸ ಕಾರ್ಯಗಳು ವೇಸ್ಟ್ ಆಗ್ಲಿಲ್ಲ ಅನ್ನೋದು ಬರುತ್ತೆ. ಸತ್ಯ ಇದೆ. ಇನ್ನು ಸುಮಾರು ವಿವರಗಳು ವಿಚಾರಗಳನ್ನು ಮಾತಾಡೋಣ ಅನಿಸ್ತಾ ಇತ್ತು, ಸಮಯ ಬಹಳ ಕಡಿಮೆ ಇರೋದ್ರಿಂದ. ನಮ್ಮ ನಿಮ್ಮ ಮಾತುಗಳು ನೋಡ್ತಾ ಇರುವ ಕೇಳ್ತಾ ಇರುವ ಈ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಇಂಡಿಯಾ ಡಾಟ್ ಕಾಮ್ ಸೋಷಿಯಲ್ ಮೀಡಿಯಾ ಪರವಾಗಿ ನಮಗೆ ಧನ್ಯವಾದಗಳು. ವೀಕ್ಷಕರೆ, ತಾವು ಮಾತುಗಳನ್ನು ಕೇಳಿದ್ರಿ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸವದತ್ತಿ ವಿಧಾನಸಭಾ ಕ್ಷೇತ್ರದ ಗೊರಬಾಲ್ ಗ್ರಾಮದ ಹಾಲಿ ಉಪಾಧ್ಯಕ್ಷರಾದಂತಹ ಹಾಗೂ ಬಿಜೆಪಿಯ ಮಾಜಿ ಯುವ ಕಾರ್ಯದರ್ಶಿ ಆಗಿರತಕ್ಕಂತಹ ಮಾನ್ಯ ಶ್ರೀ ಮಹದೇವಪ್ಪ ಜಿ ಕಾದ್ರೋಳಿ ಅವರು ನಮ್ಮ ಮಾತುಗಳನ್ನು ಕೇಳಿದ್ರಿ. ಇನ್ನಷ್ಟು ವಿವರಗಳು, ಇನ್ನಷ್ಟು ಸುದ್ದಿಗಳನ್ನು ಇವರ ಬಗ್ಗೆ ತಿಳಿಯಲು ಲಾಗ್ ಆನ್ ಮಾಡಿ www.politiciansinindia.com. ಜೈ ಹಿಂದ್, ಜೈ ಕರ್ನಾಟಕ.